Welcome to the third session. The session chapter is electric potential and capacitance. In the previous class, we had derived the expression for electrostatic potential energy stored in a system of two charges. In this class, we will derive the same expression, that is electrostatic potential energy stored in three charges. Okay. Potential energy stored in system of three charges. In the absence of field, we shall consider the three charges, that is the one is we will choose O as the center or reference point, the three charges be Q1, Q2 and Q3. Let the distances be R1, R2 and R3. These three are the distances. Q1, Q2, Q3 are the three individual charges. O is the point of reference. R1, R2 and R3 are the distances of individual charges from the O. Initially, these three charges, Q1, Q2, Q3 will be at infinity. They are at infinity and they are brought to this point individually, one by one. Idu mooru kuda infinity alli irutte, Q1, Q2, Q3. Adanna ee points galige tagonbarbeku, A, B, C anta name maadkondre, A, B, C points ge. You should bring all those three charges one by one and then find out what will be the energy stored in order to build this system. Q1, Q2, 3, Q3 ne ee reetiyagi one kade tandidbekandre, what will be the potential energy stored or what is the work done annadanna calculate maadbeku. Adikkindu first we will consider the Q1 first. Q1 enide aa charge nodkonna. Q1 work done in bringing Q1 from infinity, that is let it be W1. Q1 anna infinity inda tagonbandu illi O inda R1 anno distance alli place maadbeku, then what is the work done, let that work done be W1. But there is no field illi helida. In the absence of the field anta helidare, in the absence of the field andre there is no other charges nearby. Ivu mooru infinity alli ide iga, but ee space alli yava charge illa andre there is no field illa, charge illa andre field illa, field will be zero, external field is zero. Hagidre you are bringing some charge, that is Q1 from infinity anta helidare, work done will be zero, there is no external work done. External work done is zero. Yakandre field illa anta helidre there is no electrostatic force of attraction or repulsion, eradu iralla. Here what is the electrostatic work done anta kelidre, that will be zero because the force is zero, there is no force involved, electrostatic force of is zero, hagagi work done zero agutte. Next Q2 mate Q3 aa charges na tagonbarleke, work done in bringing Q2 from infinity, let that be W2, other than W2 anta thon
work done in bringing q2 from infinity, let that be w2. ಈಗ ಏನಾಗುತ್ತೆ ಅಂತ ಹೇಳಿದ್ರೆ ಇಲ್ಲಿ ಡಬ್ಲ್ಯೂ ಟು ಇಸ್ ನಾಟ್ ಝೀರೋ, ವರ್ಕ್ ಡನ್ ಝೀರೋ ಆಗಲ್ಲ, ಬಿಕಾಸ್ ಆಲ್ರೆಡಿ ದೇರ್ ಇಸ್ ಒನ್ ಚಾರ್ಜ್ ಪ್ಲೇಸ್ಡ್. ಯಾವುದು ಕ್ಯೂ ಒನ್ ಇಸ್ ದ ಚಾರ್ಜ್ ಇನಿಷಿಯಲಿ, ಇಟ್ ಹ್ಯಾಸ್ ಬೀನ್ ಬ್ರಾಡ್ ಫ್ರಮ್ ಇನ್ಫಿನಿಟಿ, ಮೊದಲಿಗೆ ತಂದಿಟ್ಟಿದ್ದೀವಿ. ಹಾಗಿದ್ರೆ ಕ್ಯೂ ಟೂನ ಇಲ್ಲಿಗೆ ತೊಗೊಂಬರ್ಬೇಕು, ಈಗ ಈ ಸ್ಪೇಸಿಗೆ ತಂದಿರಬೇಕು. ಇನಿಷಿಯಲಿ ದೇರ್ ವಾಸ್ ನೋ ಚಾರ್ಜ್ ಇಲ್ಲಿ, ಬಟ್ ಕ್ಯೂ ಒನ್ ಅನ್ನೋದು ಈಗ ಬಂದಾಗಿದೆ. ಹಾಗಿದ್ರೆ ಕ್ಯೂ ಟೂನ ನೀವು ಇನ್ಫಿನಿಟಿಯಿಂದ ತೊಗೊಂಬರ್ತೀರ ಅಂದರೆ ಇಲ್ಲಿ ಆಲ್ರೆಡಿ ಒಂದು ಚಾರ್ಜ್ ಇದೆ, ಯಾವುದು ಕ್ಯೂ ಒನ್. ಹಾಗೆ ಇವೆರಡರ ಮಧ್ಯೆ ಏನಿರುತ್ತೆ, ದೇರ್ ವಿಲ್ ಬಿ ಸಮ್ ಫೋರ್ಸ್, ಫೋರ್ಸ್ ಆಫ್ ಅಟ್ರಾಕ್ಷನ್ ಆರ್ ರಿಪಲ್. ಇಫ್ ಯು ಕ್ಯಾನ್ ಇಫ್ ವಿ ಕನ್ಸಿಡರ್ ದೀಸ್ ಟು ಆಸ್ ಪಾಸಿಟಿವ್ ಚಾರ್ಜಸ್, ಅವೆರಡರ ಮಧ್ಯೆ ರಿಪಲ್ಸಿವ್ ಫೋರ್ಸ್ ಇರುತ್ತೆ, ಅಥವಾ ಬೇರೆ ಬೇರೆ ಚಾರ್ಜಸ್ ಆಗಿದ್ರೆ ಅಟ್ರಾಕ್ಟಿವ್ ಫೋರ್ಸ್ ಇರುತ್ತೆ. ಆ ಫೋರ್ಸ್ ಇದೆ ಅಂತ ಹೇಳಿದರೆ, ದೇರ್ ಇಸ್ ಫೋರ್ಸ್, ಸಮ್ ಫೋರ್ಸ್ ಆಫ್ ಅಟ್ರಾಕ್ಷನ್ ರಿಪಲ್ಷನ್ ಇದೆ, ಹಾಗಿದ್ರೆ ಏನು ಮಾಡಬೇಕು, ದ ವರ್ಕ್ ಡನ್ ಕ್ಯಾನ್ ನಾಟ್ ಬಿ ಝೀರೋ. ಅಲ್ಲಿ ಈಗ ವರ್ಕ್ ಡನ್ ಝೀರೋ ಆಗಲ್ಲ, ಡಬ್ಲ್ಯೂ ಟು ಕೆ ವಿಲ್ ನಾಟ್ ಬಿ ಝೀರೋ, ಅದಕ್ಕೊಂದು ವ್ಯಾಲ್ಯೂ ಇರುತ್ತೆ. ಆ್ಯಂಡ್ ವಿ ಕ್ಯಾನ್ ಎಕ್ಸ್ಪ್ರೆಸ್ ದಿಸ್ ವರ್ಕ್ ಡನ್, ದಟ್ ಈಸ್ ಡಬ್ಲ್ಯೂ ಟು, ಇನ್ ಟರ್ಮ್ಸ್ ಆಫ್ ಪೊಟೆನ್ಷಿಯಲ್ ಎನರ್ಜಿ. ವಿ ಹ್ಯಾವ್ ಆಲ್ರೆಡಿ ಸೀನ್ ದಿಸ್ ಎಕ್ಸ್ಪ್ರೆಷನ್, ದಟ್ ಈಸ್ ವರ್ಕ್ ಡನ್ ಚೇಂಜ್ ಇನ್ ವರ್ಕ್ ಡನ್ ಈಸ್ ನಥಿಂಗ್ ಬಟ್ ಚೇಂಜ್ ಇನ್ ಪೊಟೆನ್ಷಿಯಲ್ ಎನರ್ಜಿ, ಆ್ಯಂಡ್ ದಟ್ ಈಸ್ ನಥಿಂಗ್ ಬಟ್ ಚೇಂಜ್ ಇನ್ ಪೊಟೆನ್ಷಿಯಲ್ ಇನ್ ಟು ಚಾರ್ಜ್. ಆರ್ ಜನ್ರಲಿ ಏನಂತ ಬರೀಬೋದು, ವರ್ಕ್ ಡನ್ ಆ್ಯಸ್ ಪೊಟೆನ್ಷಿಯಲ್ ಇನ್ ಟು ಚಾರ್ಜ್. ಈ ಎಕ್ಸ್ಪ್ರೆಷನ್ ನೋಡಿದ್ದೀವಿ, ದ ರಿಲೇಷನ್ ಬಿಟ್ವೀನ್ ಪೊಟೆನ್ಷಿಯಲ್ ಎನರ್ಜಿ ಆ್ಯಂಡ್ ಎಲೆಕ್ಟ್ರೋಸ್ಟ್ಯಾಟಿಕ್ ಪೊಟೆನ್ಷಿಯಲ್. ಯಾವಾಗ ಇದನ್ನು ಯೂಸ್ ಮಾಡ್ಬೋದು, ವೆನ್ ದ ಇನಿಷಿಯಲ್ ಪಾಯಿಂಟ್, ಇನಿಷಿಯಲ್ ಪೊಟೆನ್ಷಿಯಲ್ ಆರ್ ದ ಇನಿಷಿಯಲ್ ಪಾಯಿಂಟ್ ಇನ್ಫಿನಿಟಿ ಆಗಿದ್ದಾಗ, ಅಥವಾ ಇನಿಷಿಯಲ್ ಪೊಟೆನ್ಷಿಯಲ್ ಝೀರೋ ಆಗಿದ್ದಾಗ, ಕ್ಯಾನ್ ರೈಟ್ ದಟ್ ವರ್ಕ್ ಡನ್ ಈಸ್ ಪೊಟೆನ್ಷಿಯಲ್ ಇನ್ ಟು ಚಾರ್ಜ್. ಇಫ್ ಇಟ್ ಈಸ್ ನಾಟ್ ಸೊ, ಅಂದರೆ ಇನಿಷಿಯಲ್ ಪಾಯಿಂಟ್ ಇನ್ಫಿನಿಟಿ ಅಲ್ಲ, ಅಥವಾ ಇನಿಷಿಯಲ್ ಪಾಯಿಂಟ್ ಇನಿಷಿಯಲ್ ಪೊಟೆನ್ಷಿಯಲ್ ಝೀರೋ ಅಲ್ಲ ಅಂದಾಗ, ಚೇಂಜ್ ಇನ್ ಪೊಟೆನ್ಷಿಯಲ್ನ ಯೂಸ್ ಮಾಡಬೇಕು. ಹಾಗಿದ್ರೆ ಇಲ್ಲಿಗ ಐ ಕ್ಯಾನ್ ಜಸ್ಟ್ ರೈಟ್ ಪೊಟೆನ್ಷಿಯಲ್ ಇಂಟು, ಯಾಕೆಂದರೆ ಇನಿಷಿಯಲ್ ಪಾಯಿಂಟ್ ಇನ್ಫಿನಿಟಿ ಆಗಿರೋದ್ರಿಂದ ದ ವರ್ಕ್ ಡನ್ ಈಸ್ ಪೊಟೆನ್ಷಿಯಲ್ ಇಂಟು ಚಾರ್ಜ್. ಯಾವ ಪೊಟೆನ್ಷಿಯಲ್ ಅನ್ನೋದು ಬರುತ್ತೆ ಈಗ, ದ ಪೊಟೆನ್ಷಿಯಲ್ ಡ್ಯೂ ಟು ಚಾರ್ಜ್ ಕ್ಯೂ ಒನ್, ಎಲೆಕ್ಟ್ರೋಸ್ಟ್ಯಾಟಿಕ್ ಪೊಟೆನ್ಷಿಯಲ್ ಡ್ಯೂ ಟು ಚಾರ್ಜ್ ಕ್ಯೂ ಒನ್. ಯಾಕೆಂದರೆ ಇಲ್ಲಿ ಯಾವ ಚಾರ್ಜು ಇಲ್ಲ, ಕ್ಯೂ ಟುನ ಇನ್ಫಿನಿಟಿಯಿಂದ ತೊಗೊಂಬರ್ತೀನಿ ಅಂದರೆ ಇದೊಂದೇ ಚಾರ್ಜ್ ಇರೋದು. ಹಾಗಿದ್ರೆ ಯು ಶುಡ್ ಕನ್ಸಿಡರ್ ದಿಸ್ ಚಾರ್ಜ್, ದಟ್ ಈಸ್ Q1, Q1 potential. ಹಾಗಿದ್ರೆ W2 is equal to potential of first charge into second charge, magnitude of the second charge, that is Q2. Potential ಯಾವುದ್ರದ್ದು ಫಸ್ಟ್ ಚಾರ್ಜ್ ಇಂದು, ಕ್ಯೂ ಒನ್ ಇಂದು ಚಾರ್ಜ್ ಯಾವುದನ್ನು ಮೂವ್ ಮಾಡ್ತಿರೋದು, ಕ್ಯೂ ಟು. ಹಾಗಿದ್ರೆ ಅದ್ರ ವ್ಯಾಲ್ಯೂ ಕ್ಯೂ ವಿ ಒನ್ ಬರಿಬೋದು ನೀವು. ವಾಟ್ ಈಸ್ ವಿ ಒನ್ ಅಂತ ಕೇಳಿದ್ರೆ ಪೊಟೆನ್ಷಿಯಲಿಗೆ ಈಕ್ವೇಷನ್ ಗೊತ್ತಿದೆ ನಮಗೆ, ಎಲೆಕ್ಟ್ರೋಸ್ಟ್ಯಾಟಿಕ್ ಪೊಟೆನ್ಷಿಯಲ್ ಈಸ್ 1 ಬೈ 4 ಪೈ ಎಪ್ಸಿಲಾನ್ ನಾಟ್ ಇಂಟು ಚಾರ್ಜ್ ಡಿವೈಡೆಡ್ ಬೈ ಡಿಸ್ಟೆನ್ಸ್ ಅಲ್ವಾ, ಚಾರ್ಜ್ ಡಿವೈಡೆಡ್ ಬೈ ಡಿಸ್ಟೆನ್ಸ್. ಹಾಗಿದ್ರೆ ಇಲ್ಲಿ ಚಾರ್ಜ್ ಎಷ್ಟು ಅಂತ ಕೇಳಿದ್ರೆ ಪೊಟೆನ್ಷಿಯಲ್ ಡ್ಯೂ ಟು ಫಸ್ಟ್ ಚಾರ್ಜ್ ಅಂತ ಹೇಳೋದ್ರಿಂದ ಚಾರ್ಜ್ ಈಸ್ ಕ್ಯೂ ಒನ್. ಡಿಸ್ಟೆನ್ಸ್ ಬಿಟ್ವೀನ್ ದ ಫಸ್ಟ್ ಚಾರ್ಜ್ ಆ್ಯಂಡ್ ದ ಸೆಕೆಂಡ್ ಚಾರ್ಜ್, ವಾಟ್ ಈಸ್ ದಿಸ್ ಡಿಸ್ಟೆನ್ಸ್, ಲೆಟ್ ದಿಸ್ ಡಿಸ್ಟೆನ್ಸ್, ಈ ಡಿಸ್ಟೆನ್ಸನ್ನು ಏನಂತ ತಗೊಂಡ ಆರ್ ಒನ್ ಟು ಅಂತ ಕನ್ಸಿಡರ್. ಆರ್ ವಾಟ್ ಈಸ್ ಆರ್ ಒನ್ ಟು, ಆರ್ ಒನ್ ಟು ಈಸ್ ದ ಡಿಸ್ಟೆನ್ಸ್ ಬಿಟ್ವೀನ್ ಚಾರ್ಜ್ ಒನ್ ಆ್ಯಂಡ್ ದ ಚಾರ್ಜ್ ಟು. ಹಾಗಿದ್ರೆ ಈಗೇನಾಗುತ್ತೆ, ದಿಸ್ ವ್ಯಾಲ್ಯೂ ಏನೋ 1 by 4 pi epsilon naught ವಿ ಒನ್ನಿಗೆ ಬರೀತೀವಿ ಯೂಸಿಂಗ್ ದಿಸ್ ಈಕ್ವೇಷನ್, ದಟ್ ಈಸ್ ಪೊಟೆನ್ಷಿಯಲ್, ಎಲೆಕ್ಟ್ರೋಸ್ಟ್ಯಾಟಿಕ್ ಪೊಟೆನ್ಷಿಯಲ್ ಡ್ಯೂ ಟು ಎ ಪಾಯಿಂಟ್ ಚಾರ್ಜ್. ಏನು ಎಕ್ಸ್ಪ್ರೆಷನ್ ಇದೆ ಅದನ್ನು ಯೂಸ್ ಮಾಡ್ತಿದ್ದೀನಿ. ಇಟ್ ಈಸ್ ಕ್ಯೂ ಒನ್ ಪೊಟೆನ್ಷಿಯಲ್ ಡ್ಯೂ ಟು ಫಸ್ಟ್ ಚಾರ್ಜ್, ದ ಡಿಸ್ಟೆನ್ಸ್ ಈಸ್ ಆರ್ ಒನ್ ಟು ಇಂಟು ಸೆಕೆಂಡ್ ಚಾರ್ಜ್. ಹಾಗಿದ್ರೆ ನಮಗೆ ಡಬ್ಲ್ಯೂ ಟುಗೆ ಎಕ್ಸ್ಪ್ರೆಷನ್ ಸಿಕ್ಕಿದೆ. ದಿಸ್ ಈಸ್ ಈಕ್ವೇಷನ್ ಟು, ಆ್ಯಂಡ್ ವಿ ವಿಲ್ ಕಾಲ್ ದಿಸ್ ಆಸ್ ಈಕ್ವೇಷನ್ ಒನ್. ಎರಡಾಯಿತು ಅಂದರೆ ವಾಟ್ ಈಸ್ ದ ವರ್ಕ್ ಡನ್ ಇನ್ ಬ್ರಿಂಗಿಂಗ್ ಫಸ್ಟ್ ಚಾರ್ಜ್ ಕ್ಯಾಲ್ಕುಲೇಟ್ ಮಾಡಿದ್ವಿ ಆ್ಯಂಡ್ ಇಟ್ ಈಸ್ ಝೀರೋ. ವರ್ಕ್ ಡನ್ ಇನ್ ಬ್ರಿಂಗಿಂಗ್ ದ ಸೆಕೆಂಡ್ ಚಾರ್ಜ್ ಇಸ್ ದಿಸ್. ಈಗ ನೆಕ್ಸ್ಟ್ ಉಳ್ಕೊಂಡಿದ್ದೇನು, ಇಟ್ ಈಸ್ ದ ಥರ್ಡ್ ಚಾರ್ಜ್. ಯು ಶುಡ್ ಬ್ರಿಂಗ್ ದ ಥರ್ಡ್ ಚಾರ್ಜ್ ಇನ್ ಟು ದಿಸ್ ಪಾಯಿಂಟ್ ವೇರ್ ದೇರ್ ಆರ್ ಟೂ ಚಾರ್ಜಸ್ ಆಲ್ರೆಡಿ, ಎರಡು ಮೊದಲೇ ಇದ್ಬಿಟ್ಟಿದೆ. ಯಾವುದು ಕ್ಯೂ ಒನ್ ಇದೆ, ಕ್ಯೂ ಟು ಇದೆ. ಆ್ಯಂಡ್ ಯು ಶುಡ್ ಬ್ರಿಂಗ್ ಕ್ಯೂ ತ್ರೀ ಫ್ರಮ್ ಇನ್ಫಿನಿಟಿ, ಇನ್ಫಿನಿಟಿಯಿಂದ ಕ್ಯೂ ತ್ರೀನಲ್ಲಿ ತಂದಿರಬೇಕು. ದೆನ್ ವಾಟ್ ಈಸ್ ದ ವರ್ಕ್ ಡನ್, ಇನ್ ಬ್ರಿಂಗಿಂಗ್ ಕ್ಯೂ ತ್ರೀ ಫ್ರಮ್ ಇನ್ಫಿನಿಟಿ, ದಟ್ ಈಸ್ ಡಬ್ಲ್ಯೂ ಟು. ವಿಲ್ ಕನ್ಸಿಡರ್ ದಟ್ ಆ್ಯಸ್, ವಿಲ್ ಟೇಕ್ ಇಟ್ ಆ್ಯಸ್ ಡಬ್ಲ್ಯೂ, ಸಾರಿ ಡಬ್ಲ್ಯೂ ಟು ಅಲ್ಲ, ಇಟ್ ಈಸ್ ಡಬ್ಲ್ಯೂ ತ್ರೀ ಆಯಿತಾ, ಡಬ್ಲ್ಯೂ ತ್ರೀ ಅಂತ ತಗೊಂಡು ವಾಟ್ ಈಸ್ ದಟ್ ಅಂತ ಕನ್ಸಿಡರ್ ಮಾಡಬೇಕು.
ಇಲ್ಲಿಗ ಪೊಟೆನ್ಷಿಯಲ್ ಅಂದರೆ ಮೊದಲೇ ಎರಡು ಚಾರ್ಜ್ ಇರೋದ್ರಿಂದ ಕ್ಯೂ ಒನ್ ಮತ್ತು ಕ್ಯೂ ಟು ದೇರ್ ಆರ್ ಆಲ್ರೆಡಿ ಟೂ ಚಾರ್ಜಸ್ ಅವೆರಡೂ ಇರೋದ್ರಿಂದ ಯು ಶುಡ್ ಕನ್ಸಿಡರ್ ದ ಪೊಟೆನ್ಷಿಯಲ್ ಡ್ಯೂ ಟು ಕ್ಯೂ ಒನ್ ಆಸ್ ವೆಲ್ ಆಸ್ ಪೊಟೆನ್ಷಿಯಲ್ ಡ್ಯೂ ಟು ಕ್ಯೂ ಟು ಎರಡನ್ನು ತೊಗೊಳ್ಬೇಕು ಆಯಿತಾ ಹಾಗಿದ್ರೆ ಈ ಡಬ್ಲ್ಯೂ ತ್ರೀನ ಏನು ಮಾಡ್ಬೋದು ಸಮ್ ಆಫ್ ಪೊಟೆನ್ಷಿಯಲ್ಸ್ ಇದು ಗೊತ್ತಿದೆ ಹೇಗೆ ಅಂತ ಹೇಳಿದ್ರೆ ಇಫ್ ದೇರ್ ಆರ್ ಮಲ್ಟಿಪಲ್ ಚಾರ್ಜಸ್ ಇನ್ ಅ ಗಿವನ್ ಸ್ಪೇಸ್ ವಾಟ್ ಈಸ್ ದ ನೆಟ್ ಪೊಟೆನ್ಷಿಯಲ್ ಎಟ್ ಎ ಗಿವನ್ ಪಾಯಿಂಟ್ ಅಂತ ಕೇಳಿದ್ರೆ ಇಟ್ ಈಸ್ ಇನ್ ಸಮ್ ಆಫ್ ಪೊಟೆನ್ಷಿಯಲ್ಸ್ ಆಫ್ ಇಂಡಿವಿಜುವಲ್ ಚಾರ್ಜಸ್ ಸಮ್ ಆಫ್ ಪೊಟೆನ್ಷಿಯಲ್ ಆಫ್ ಇಂಡಿವಿಜುವಲ್ ಚಾರ್ಜಸ್ ಹಾಗಾಗಿ ನೆಟ್ ಪೊಟೆನ್ಷಿಯಲ್ ವಿ ಒನ್ ಪ್ಲಸ್ ವಿ ಟು ಅಂತ ಏನು ಸಮೇಷನ್ ಇದೆ ಅದನ್ನು ಯೂಸ್ ಮಾಡ್ತೀವಿ ಇಲ್ಲಿಗ ಆಲ್ರೆಡಿ ದೇರ್ ಆರ್ ಟೂ ಚಾರ್ಜಸ್ ದಟ್ ಈಸ್ ಕ್ಯೂ ಒನ್ ಆ್ಯಂಡ್ ಕ್ಯೂ ಟು ಹಾಗಾಗಿ ಏನಾಗುತ್ತೆ ಡಬ್ಲ್ಯೂ ತ್ರೀ ಕ್ಯಾನ್ ಬಿ ರಿಟರ್ನ್ ಆ್ಯಸ್ ಅಂದರೆ ಪೊಟೆನ್ಷಿಯಲ್ ಇಂಟು ಚಾರ್ಜ್ ಅಂತ ಬರೀತೇವೆ ಆದರೆ ಈ ಪೊಟೆನ್ಷಿಯಲ್ ಇಲ್ಲಿ ಏನಾಗಿರುತ್ತೆ ಹಾಗೆ ಬರೀತೀನಿ ಪೊಟೆನ್ಷಿಯಲ್ ಇಂಟು ಚಾರ್ಜ್ ಯಾವ ಚಾರ್ಜು ದಟ್ ಈಸ್ ತ್ರೀ ಬಟ್ ದಿಸ್ ಪೊಟೆನ್ಷಿಯಲ್ ಈಸ್ ಸಮ್ ಆಫ್ ಟೂ ಪೊಟೆನ್ಷಿಯಲ್ಸ್ ದಟ್ ಈಸ್ ವಿ ಒನ್ ಪ್ಲಸ್ ವಿ ಟು ಅಂದರೆ ಎಲೆಕ್ಟ್ರೋಸ್ಟಾಟಿಕ್ ಪೊಟೆನ್ಷಿಯಲ್ ಡ್ಯೂ ಟು ಕ್ಯೂ ಒನ್ ಆ್ಯಂಡ್ ಎಲೆಕ್ಟ್ರೋಸ್ಟಾಟಿಕ್ ಪೊಟೆನ್ಷಿಯಲ್ ಡ್ಯೂ ಟು ಕ್ಯೂ ಟು ಇಂಟು ಚಾರ್ಜ್ ಹಾಗಿರಿ ಈಗ ಪೊಟೆನ್ಷಿಯಲ್ ಒನ್ಸ್ ಅಗೇನ್ ವಿ ಶಾಲ್ ಯೂಸ್ ದಿಸ್ ಎಕ್ಸ್ಪ್ರೆಷನ್ ಚಾರ್ಜ್ ಗೊತ್ತಿದೆ ಯು ಶುಡ್ ಜಸ್ಟ್ ನೋ ದ ಡಿಸ್ಟೆನ್ಸ್ ವಾಟ್ ಈಸ್ ದ ಡಿಸ್ಟೆನ್ಸ್ ಬಿಟ್ವೀನ್ ಕ್ಯೂ ಒನ್ ಆ್ಯಂಡ್ ಕ್ಯೂ ತ್ರೀ ಆ್ಯಂಡ್ ಕ್ಯೂ ಟು ಆ್ಯಂಡ್ ಕ್ಯೂ ತ್ರೀ ಇಲ್ಲಿ ಹೇಗೆ ಕ್ಯೂ ಒನ್ ಮತ್ತು ಕ್ಯೂ ಟೂಗೆ ನಾವು ಡಿಸ್ಟೆನ್ಸ್ ಆರ್ ಒನ್ ಟು ಅಂತ ತೊಗೊಂಡ್ವ ಹಾಗೆ ಕ್ಯೂ ಒನ್ ಕ್ಯೂ ತ್ರೀಗೆ ಆರ್ ಒನ್ ತ್ರೀ ಅಂತ ತೊಗೊಳೋಣ ಕ್ಯೂ ಟು ಮತ್ತು ಕ್ಯೂ ತ್ರೀಗೆ ಲೆಟ್ ದಟ್ ಡಿಸ್ಟೆನ್ಸ್ ಬಿ ಡಿನೋಟೆಡ್ ಬೈ ಆರ್ ಟೂ ತ್ರೀ ಆರ್ ಟೂ ತ್ರೀ ಅಂತ ತೊಗೊಂಡ ಈಗ ಏನಾಗುತ್ತೆ ಈಗ ಇಂಡಿವಿಜುವಲಿ ಪೊಟೆನ್ಷಿಯಲಲ್ಲಿ ಏನು ಕಾಮನ್ ಇದೆ ಒನ್ ಬೈ ಫೋರ್ ಪೈ ಎಪ್ಸಿಲಾನ್ ನಾಟ್ ಅದನ್ನು ಕಾಮನ್ ಆಗಿ ಬರೆದುಬಿಡ್ತಾನೆ ಒನ್ ಬೈ ಫೋರ್ ಪೈ ಎಪ್ಸಿಲಾನ್ ನಾಟ್ ಕಾಮನ್ ಟು ಬೋತ್ ಪೊಟೆನ್ಷಿಯಲ್ಸ್ ಇಂಡಿವಿಜುವಲ್ ಚಾರ್ಜಸ್ ನೋಡೋಣ ಪೊಟೆನ್ಷಿಯಲ್ ಡ್ಯೂ ಟು ವಿ ಒನ್ ಅಂದರೆ ಪೊಟೆನ್ಷಿಯಲ್ ಡ್ಯೂ ಟು ಫಸ್ಟ್ ಚಾರ್ಜ್ ಹಾಗಿದ್ರೆ ಕ್ಯೂ ಒನ್ ಡಿವೈಡೆಡ್ ಬೈ ಡಿಸ್ಟೆನ್ಸ್ ಡಿಸ್ಟೆನ್ಸ್ ಬಿಟ್ವೀನ್ ಕ್ಯೂ ಒನ್ ಆ್ಯಂಡ್ ಕ್ಯೂ ತ್ರೀ ದಟ್ ಈಸ್ ಆರ್ ಒನ್ ತ್ರೀ ಪ್ಲಸ್ ಪೊಟೆನ್ಷಿಯಲ್ ಡ್ಯೂ ಟು ಸೆಕೆಂಡ್ ಚಾರ್ಜ್ ದಟ್ ಈಸ್ ಕ್ಯೂ ಟು ಇಂಟು ಕ್ಯೂ ಟು ಡಿವೈಡೆಡ್ ಬೈ ಆರ್ ಟೂ ತ್ರೀ ಇಂಟು ಚಾರ್ಜ್ ಇಂಟು ದ ಥರ್ಡ್ ಚಾರ್ಜ್ ದಟ್ ಈಸ್ ಕ್ಯೂ ತ್ರೀ ಇಷ್ಟು ಸಿಕ್ಕಿದೆ ಆಯಿತಾ ಟೋಟಲಿ ವಿ ಹ್ಯಾವ್ ಬ್ರಾಟ್ ತ್ರೀ ಚಾರ್ಜಸ್ ಫ್ರಮ್ ಇನ್ಫಿನಿಟಿ ಹಾಗೆ ಅಲ್ಲಿ ಕಂಪ್ಲೀಟ್ ಆಗಿದೆ ಪೊಟೆನ್ಷಿಯಲ್ ಎನರ್ಜಿ ಸ್ಟೋರ್ಡ್ ಇನ್ ಎ ಸಿಸ್ಟಮ್ ಆಫ್ ತ್ರೀ ಚಾರ್ಜಸ್ ಇತ್ತು ತ್ರೀ ಚಾರ್ಜಸ್ ಹ್ಯಾವ್ ಬೀನ್ ಬ್ರಾಟ್ ಟು ದೇರ್ ರೆಸ್ಪೆಕ್ಟಿವ್ ಪೊಸಿಷನ್ಸ್ ತಂದಾಗಿದೆ ಸೊ ವಿ ಶುಡ್ ಫೈಂಡ್ ದ ಟೋಟಲ್ ಎನರ್ಜಿ ಸ್ಟೋರ್ಡ್ ಇಂಡಿವಿಜುವಲಿ ನೋಡ್ತಾ ಹೋದ್ವಿ ಇಂಡಿವಿಜುವಲ್ ಆಗಿ ಒಂದೊಂದೇ ನೋಡ್ತಾ ಹೋಗಿದ್ದೀಗ ಬಟ್ ವಾಟ್ ಈಸ್ ದ ಟೋಟಲ್ ಪೊಟೆನ್ಷಿಯಲ್ ಅಂತ ಕೇಳಿದರೆ ಟೋಟಲ್ ವರ್ಕ್ ಡನ್ ಅಂತ ಕೇಳಿದರೆ ಯು ಶುಡ್ ಆ್ಯಡ್ ಆಲ್ ದೀಸ್ ಅಂದರೆ ಏನಾಗುತ್ತೆ ದಿಸ್ ಬಿಕಮ್ಸ್ ಡಬ್ಲ್ಯೂ ಈಸ್ ಈಕ್ವಲ್ ಟು ಟೋಟಲ್ ಟೋಟಲ್ ಬೇಕು ಡಬ್ಲ್ಯೂ ಈಸ್ ಈಕ್ವಲ್ ಟು ಡಬ್ಲ್ಯೂ ಒನ್ ಪ್ಲಸ್ ಡಬ್ಲ್ಯೂ ಟು ಪ್ಲಸ್ ಡಬ್ಲ್ಯೂ ತ್ರೀ ಇಂಡಿವಿಜುವಲ್ ಚಾರ್ಜಿಂದ ಆಯಿತು ಯು ಶುಡ್ ಫೈಂಡ್ ದ ಟೋಟಲ್ ಎನರ್ಜಿ ಹಾಗಾಗಿ ಎಲ್ಲದನ್ನ ಆ್ಯಡ್ ಮಾಡಬೇಕು ವೇರ್ ಡಬ್ಲ್ಯೂ ಒನ್ ಈಸ್ ಝೀರೋ ಅದು ಗೊತ್ತಿದೆ ಡಬ್ಲ್ಯೂ ಒನ್ ಈಸ್ ಝೀರೋ ಸೊ ಹೆನ್ಸ್ ಯು ಶುಡ್ ಆ್ಯಡ್ ಜಸ್ಟ್ ದಿಸ್ ಈಕ್ವೇಷನ್ ಟು ಆ್ಯಂಡ್ ಈಕ್ವೇಷನ್ ತ್ರೀ ಅಂತ ಡಬ್ಲ್ಯೂಗೆ ಏನು ಮಾಡ್ಬೇಕು ಇವೆರಡನ್ನು ಆ್ಯಡ್ ಮಾಡಿದರೆ ಸಾಕು ಈಕ್ವೇಷನ್ ಟು ಹಾಗಿದ್ರೆ ಏನಾಗುತ್ತೆ ಅಂತ ನೋಡ್ಕೊಂಡ್ಬೋಣ ಫೈನಲ್ ಎಕ್ಸ್ಪ್ರೆಷನ್ ವಾಟ್ ಇಸ್ ಇಟ್ ದ ಫೈನಲ್ ಎಕ್ಸ್ಪ್ರೆಷನ್ ಫಾರ್ ದ ಎನರ್ಜಿ ಸ್ಟೋರ್ಡ್ ದೇರ್ಫೋರ್ ಟೋಟಲ್ ವರ್ಕ್ ಡನ್ ಡಬ್ಲ್ಯೂ ಈಸ್ ಈಕ್ವಲ್ ಟು ಡಬ್ಲ್ಯೂ ಟೂ ಪ್ಲಸ್ ಡಬ್ಲ್ಯೂ ತ್ರೀ ಇದೆ ಇನ್ ಪ್ಲೇಸ್ ಆಫ್ ಡಬ್ಲ್ಯೂ ಟೂ ಏನಿದೆ ಒನ್ ಬೈ ಫೋರ್ ಪೈ ಎಪ್ಸಿಲಾನ್ ನಾಟ್ ಕಾಮನ್ ಆಗಿ ಬರೆದು ಬಿಡ್ತೀನಿ ಎಲ್ಲದಕ್ಕೂ ಒನ್ ಬೈ ಫೋರ್ ಪೈ ಎಪ್ಸಿಲಾನ್ ನಾಟ್ ಕಾಮನ್ ಇದೆ ಸೆಕೆಂಡ್ ಮತ್ತು ಥರ್ಡ್ ಈಕ್ವೇಷನಲ್ಲಿ ಉಳಿದಿರೋದು ಮಾತ್ರ ಬರೀತಾ ಹೋಗ್ತೀನಿ ಡಬ್ಲ್ಯೂ ಟೂಗೆ ಏನಿದೆ ಕ್ಯೂ ಒನ್ ಇಂಟು ಕ್ಯೂ ಟು ಡಿವೈಡೆಡ್ ಬೈ ಆರ್ ಒನ್ ಟು ಪ್ಲಸ್ ಮಲ್ಟಿಪ್ಲೈ ಮಾಡಬೇಕು ಕ್ಯೂ ಒನ್ ಇಂಟು ಕ್ಯೂ ತ್ರೀ ಡಿವೈಡೆಡ್ ಬೈ ಆರ್ ಒನ್ ತ್ರೀ ಪ್ಲಸ್ ಕ್ಯೂ ಟು ಇಂಟು ಕ್ಯೂ ತ್ರೀ ಡಿವೈಡೆಡ್ ಬೈ ಆರ್ ಟೂ ತ್ರೀ ಮಲ್ಟಿಪ್ಲೈ ಮಾಡಿದೆ ಎಲ್ಲ ಚಾರ್ಜಸ್ನು ಮಲ್ಟಿಪ್ಲೈ ಮಾಡಿ ಹೀಗೆ ಬರ್ತೀನಿ ಬಟ್ ಹಿಯರ್ ವರ್ಕ್ ಡನ್ ಈಸ್ ನಥಿಂಗ್ ಬಟ್ ಪೊಟೆನ್ಷಿಯಲ್ ಎನರ್ಜಿ ಸ್ಟೋರ್ಡ್ ಸೊ ಹೆನ್ಸ್ ವಿ ಕ್ಯಾನ್ ಕನ್ಕ್ಲೂಡ್ ಏನಂತ ಹೆನ್ಸ್ ಪೊಟೆನ್ಷಿಯಲ್ ಎನರ್ಜಿ ವರ್ಕ್ ಡನ್ ಇನ್ ಬಿಲ್ಡಿಂಗ್ ದೀಸ್ ತ್ರೀ ಚಾರ್ಜಸ್ ಈಸ್ ನಥಿಂಗ್ ಬಟ್ ಪೊಟೆನ್ಷಿಯಲ್ ಎನರ್ಜಿ ಸ್ಟೋರ್ಡ್
Hence, I can write W as U. I can replace W by U. So, final expression is 1 by 4 pi epsilon naught. The same thing. Yalla ade ni ade. Multiply maadi. Add maadi. Q1 into Q3 pi R12 plus Q2 into Q3 divided by R23 plus Q3 into Q1 divided by R1. This is the final expression. This is the final expression. Ilena agide? If there are only two charges, ishtu matra irthu. 1 by 4 pi epsilon naught into Q1 into Q2 divided by R12 ante irudu. It 2 alla, but there are three charges. Three charges andaga enagutte combinations. Idu easy agi nenpikkolodu. You should combine two charges. Andre 1 matte 2 nandu combination ind ondu expression bandre 2 matte 3 second third 2 matte third charge in ondu combination barutte plus first to matte third charge in ondu combination andre 1 by 4 pi epsilon naught common, that is a constant. Ulidi ella combinations nu neevu maartha hogbeku. And the respective distances yav yav charges tagondidira aya charges madhyero distance inda divide maartha hogbeku. ಇದನ್ನು ಹೀಗೆ ನೆನ್ಪಿಟ್ಕೊಳ್ಬೋದು. ಇಫ್ ದೆರ್ ಆರ್ ಎನ್ ನಂಬರ್ ಆಫ್ ಚಾರ್ಜಸ್, ಮತ್ತು ಹಾಗೇನೆ ಮಾಡೋದು. ಆಯ್ತಾ, ಎಷ್ಟು ಕಾಂಬಿನೇಷನ್ ಸಾಧ್ಯನೋ. ಇಫ್ ಫೋರ್ ಚಾರ್ಜಸ್ ಕೊಟ್ಟರು ಅಷ್ಟೇ, ಫೋರ್ ಚಾರ್ಜಸ್ ಕೊಟ್ಟರು 1 2 1 3 1 4 ಹಾಗೆ 2 3 ಎಲ್ಲ ಕಾಂಬಿನೇಷನ್ಸನ್ನು ಬರೆದು ಆ್ಯಡ್ ಮಾಡ್ತಾ ಹೋಗ್ಬೇಕಾಗುತ್ತೆ. ಸಮ್ ಎಲ್ಲದು ಸಮ್ ಆಗ್ತಾ ಆ್ಯಡ್ ಆಗ್ತಾ ಹೋಗುತ್ತೆ. ದಟ್ ಈಸ್ ಇಟ್. ಹಾಗೆ ಹೌ ಟು ಡಿಟರ್ಮೈನ್ ದ ಪೊಟೆನ್ಷಿಯಲ್ ಎನರ್ಜಿ ಸ್ಟೋರ್ಡ್ ಇನ್ ತ್ರೀ ಚಾರ್ಜಸ್ ಅಂತ ಕೇಳಿದ್ರೆ, ಇಂಡಿವಿಜುವಲಿ ಚಾರ್ಜ್ ತೊಗೊಂಬರ್ಲಿಕ್ಕೆ ಇನ್ಫಿನಿಟಿಯಿಂದ ವಾಟ್ ವಿಲ್ ಬಿ ದ ವರ್ಕ್ ಡನ್ ಅನ್ನೋದನ್ನು ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಎಲ್ಲ ಎಕ್ಸ್ಪ್ರೆಷನ್ ವರ್ಕ್ ಡನ್ ಸಿಕ್ಕಿದ ಮೇಲೆ, ಇನ್ ಆರ್ಡರ್ ಟು ಫೈಂಡ್ ದ ಟೋಟಲ್ ಪೊಟೆನ್ಷಿಯಲ್ ಎನರ್ಜಿ ಆರ್ ದ ಟೋಟಲ್ ವರ್ಕ್ ಡನ್, ಯು ಶುಡ್ ಆ್ಯಡ್ ಇಂಡಿವಿಜುವಲ್ ವರ್ಕ್ಸ್, ಇಂಡಿವಿಜುವಲ್ ವರ್ಕ್ ಡನ್, ಯು ವಿಲ್ ಗೆಟ್ ದಿ ಎಕ್ಸ್ಪ್ರೆಷನ್. ನೆಕ್ಸ್ಟ್ ಇನ್ನೊಂದಿದೆ, ಇದೇ ಪೊಟೆನ್ಷಿಯಲ್ ಎನರ್ಜಿ ಈಕ್ವೆಷನ್ನ ಡಿರೈವ್ ಮಾಡಬೇಕು. ದಟ್ ಈಸ್ ದ ಪೊಟೆನ್ಷಿಯಲ್ ಎನರ್ಜಿ ಸ್ಟೋರ್ಡ್ ಇನ್ ಸಿಸ್ಟಮ್ ಆಫ್ ಟೂ ಚಾರ್ಜಸ್ ಬಟ್ ಇನ್ ದ ಪ್ರೆಸೆನ್ಸ್ ಆಫ್ ಎಕ್ಸ್ಟರ್ನಲ್ ಫೀಲ್ಡನ್ನು ನೋಡಬೇಕು. In the presence of external field. Next derivation, potential energy stored in system of two charges in the presence of ಅಥವಾ ಇನ್ ದ ಎಕ್ಸ್ಟರ್ನಲ್ ಫೀಲ್ಡ್ ಇದನ್ನು ನೋಡೋಣ. ಇಲ್ಲಿವರೆಗೂ ಎರಡು ಡಿರವೇಷನ್ ಏನು ನೋಡಿದ್ವಿ, ಇಲ್ಲಿ ಎಕ್ಸ್ಟರ್ನಲ್ ಎಲೆಕ್ಟ್ರಿಕ್ ಫೀಲ್ಡ್ ಏನಿತ್ತು, ಇಟ್ ವಾಸ್ ಜೀರೋ. ಹಾಗಾಗಿ ಫೀಲ್ಡ್ ಇನ್ ದ ಆಬ್ಸೆನ್ಸ್ ಆಫ್ ಫೀಲ್ಡ್ ಅಂತ ತಗೊಂಡಿದ್ವಿ. ಆದರೆ ಈಗ ಇಲ್ಲಿ ದೆರ್ ಈಸ್ ಸಮ್ ಫೀಲ್ಡ್, ಮೊದಲೇ ಒಂದಿಷ್ಟು ಚಾರ್ಜಸ್ ಇದೆ. ಆ್ಯಂಡ್ ಯು ಶುಡ್ ಬಿಲ್ಡ್ ಅ ಸಿಸ್ಟಮ್ ಆಫ್ ಟೂ ಚಾರ್ಜಸ್, ದೆನ್ ವಾಟ್ ಈಸ್ ದ ವರ್ಕ್ ಡನ್ ಅನ್ನೋದನ್ನು ಕ್ಯಾಲ್ಕುಲೇಟ್ ಮಾಡಿ. ಆಲ್ರೆಡಿ ಇಲ್ಲೊಂದು ಚಾರ್ಜ್ ಇದೆ, ಅಲ್ಲೊಂದು ಸಿಸ್ಟಮ್ ಆಫ್ ಚಾರ್ಜಸ್ ಇರ್ಬೋದು ಅಥವಾ ಇಂಡಿವಿಜುವಲ್ ಚಾರ್ಜ್ ಇರ್ಬೋದು, ಅದನ್ನೇನೂ ಮೆನ್ಷನ್ ಮಾಡಿರಲ್ಲ. ಬಟ್ ಇಷ್ಟು ಹೇಳಿರ್ತಾರೆ ಏನಂತ, ದೆರ್ ಈಸ್ ಎಕ್ಸ್ಟರ್ನಲ್ ಫೀಲ್ಡ್ ಅಂತ ಹೇಳ್ತಾರೆ. ಇನ್ ದ ಪ್ರೆಸೆನ್ಸ್ ಆಫ್ ಎಕ್ಸ್ಟರ್ನಲ್ ಫೀಲ್ಡ್ ಅಂತ ಹೇಳಿದೆ. ಹಾಗಿದ್ರೆ ಅದರದ್ದು ಪೊಟೆನ್ಷಿಯಲ್ ಎಷ್ಟಿರುತ್ತೆ ಅಂತ ಕೊಟ್ಟಿರ್ತಾರೆ ಅಷ್ಟೆ. ದಟ್ ಈಸ್ ವಿ ವಿಲ್ ಅಸ್ಯೂಮ್ ದಟ್ ಇಟ್ಸ್ ಪೊಟೆನ್ಷಿಯಲ್ ಈಸ್ ವಿ ಆಫ್ ಆರ್, ವಿ ಅಂತ ಅಸ್ಯೂಮ್ ಮಾಡೋಣ. ಇಟ್ ದ ಪೊಟೆನ್ಷಿಯಲ್, ಎಕ್ಸ್ಟರ್ನಲ್ ಪೊಟೆನ್ಷಿಯಲ್ ಎಷ್ಟಿದೆ, ಎಕ್ಸ್ಟರ್ನಲ್ ಪೊಟೆನ್ಷಿಯಲ್
the potential due to the system of charges which is present in the space. Aleno ide aa potential eshto anta helidre it is v aita, but it will be function of distance alva. Distance change ad hage potential also changes hagidre adakke adanna v of r anta barkondidive ashtu. V anta nadru baribodu athwa v of r indicates that it is the external potential. Illi erad charge an consider madre, that is q1 and q2, which are initially at infinity. Ivaradu illi iralla ige sadyakke initially ad infinity alli irutte, and it should be brought to these respective positions. Illi tagon barbeku such that the distance of the q1 will be r1 from the reference point, and the distance of the second charge, that is q2, will be r2 from the reference point. O in the r2 ash durdale. Next, q1 go q2 go distance in andre r12. These are the initials that will be assumed. Aita external potential ashtu andre it is v of r. Agire ega ondondagi we should bring or we should build system of two charges helidare. Two charges agire ondondagi nor tagona andre we will bring the first charge, that is q1, from infinity. Then what work done ashtu anta no work done in bringing q1 from infinity, let that be w1. We will assume that it is w1 anta thon work done in bringing q1 from. This will not be zero now. Ig zero agalla yakke anta helidre previous derivations alli external field was zero andre initially there was nothing in the given space. Alli yava charges irlila, system of charges irlila, adre igille enide eno ond ide, there is some charge adeno eshto anta kodil, but we will assume that its potential as v of r anta assume madidivalla. Hagagi illi already ondish charge ide hagidre there will be force between these two. O anna point alli enide aa charges igu q1 anna charge igu there will be electrostatic force of attraction or repulsion, it depends yav charges anthe. Agire that work done will not be zero now. Work done is a function for force and displacement gotide alla. Agire a force zero agalla illi, there will be electrostatic force. Agire there will be work done idde irutte. We will measure that work done in terms of potential. Same work done is nothing but change in potential into charge athe. Athwa work done simple again baribodu potential into charge adun use madkonna. Illige direct agi yak barithidini andre initial point iga infinity agide, initial point infinity irodrinda I can just write work done as potential into charge. Agire potential into charge antena barkoltene, but that potential is potential of this initially present alva. Agire adanna no v of r1 anta tagoltene. V of r is considered as external potential, but the distance between the charge q1 and the system of charges r1 anta tagondirudinda I will write that it as v of r1 andre this is the potential due to the already present charge in the space at the point r1, at a distance of r1, at a distance of r1. And the charge is charge yavudu it is q1. Yav charge anta on bartirudu q1 anna charge. That's it. Idishta this is equation 1 andre external potential, potential into charge. External potential lo zero illa illi andre charges ide, and that we will write that as function of r1 yakandre distance est ide r1 anta irodrinda r place an r1 inda replacement ide ashta into respect to charge yavadanna move martidivi adu. Next iga second charge ig barbeku work done in bringing q2 the second charge from infinity, we will take that it as w2. Adantu zero iralla yakande agle gothagide illi eradu charges bandibidide ondu
already present system of charges initially ide modle iruvantadu innondu charge q1 annod idbitide hagire eradu potential na nodbeke iga matte we should use this expression this you know if there are number of charges you should find the net potential and the net potential is found to be sum of individual potentials hagire illi add madbeku the potential due to the originally present charges one and the potential due to the charge q1 eradanna add madbeku hagire w2 ne andre en anta baribod naniga it is potential due to the already present charges that is v of r2 anta baritane yak r2 because the distance from the point of reference to that of the charge q2 q2 infinity alide ad tagon bartirodu tagon bandaga eshtu dooradalli irutte anta helidre it will be at a distance of r2 from the point of reference in the r2 distance alli irthivi hagagi v of r2 anta tagonna ಪ್ಲಸ್ ಸಮ್ ಆಫ್ ಪೊಟೆನ್ಷಿಯಲ್ ಮಾಡಬೇಕು ಯಾಕೆಂದರೆ ಈ ಪೊಟೆನ್ಷಿಯಲ್ನ ಮತ್ತು ಈ ಪೊಟೆನ್ಷಿಯಲ್ ಆ್ಯಡ್ ಮಾಡಬೇಕು ಪೊಟೆನ್ಷಿಯಲ್ ಡ್ಯೂ ಟು ಚಾರ್ಜ್ ಕ್ಯೂ ಒನ್ ಅದನ್ನು ನಾನು ಜಸ್ಟ್ ವಿ ಅಂತ ಬರ್ಕೊಳ್ತೇನೆ ವಿ ಅಂತ ಹೇಳಿದ್ರೆ ಆಗಲ್ಲ ಯಾಕೆ ಅಂತ ಹೇಳಿದ್ರೆ ವಿ ಈಸ್ ಕನ್ಸಿಡರ್ಡ್ ಆಸ್ ಎಕ್ಸ್ಟರ್ನಲ್ ಪೊಟೆನ್ಷಿಯಲ್ ಅಲ್ವಾ ಅದನ್ನು ನಾನು ವಿ ಡ್ಯಾಶ್ ಅಂತ ಏನೋ ಕರ್ಕೊಳ್ಳೋಣ ವಿ ಡ್ಯಾಶ್ ಅಂತ ಕರ್ಕೊಳ್ತೇನೆ ಇಂಟು ಚಾರ್ಜ್ ಇಂಟು ಚಾರ್ಜ್ ಚಾರ್ಜ್ ಯಾವುದು ತೊಗೊಂಡ್ಬರ್ತಿರೋದು ಇಟ್ ಈಸ್ ಚಾರ್ಜ್ ಕ್ಯೂ ಟು ಮೂವಿಂಗ್ ಚಾರ್ಜ್ ಯಾವುದು ಮೂವ್ ಮಾಡ್ತಿರೋದು ಚಾರ್ಜ್ ಕ್ಯೂಟು ಹಾಗೆ ಕ್ಯೂಟು ಪೊಟೆನ್ಷಿಯಲ್ ಪ್ಲೇಸಲ್ಲಿ ಇನ್ ಪ್ಲೇಸ್ ಆಫ್ ಪೊಟೆನ್ಷಿಯಲ್ ಏನು ತೊಗೊಂಡಿದ್ದೀನಿ ಸಮ್ ಆಫ್ ಪೊಟೆನ್ಷಿಯಲ್ ಪೊಟೆನ್ಷಿಯಲ್ ಡ್ಯೂ ಟು ದ ಎಕ್ಸ್ಟರ್ನಲಿ ಪ್ರೆಸೆಂಟ್ ಚಾರ್ಜ್ ಆ್ಯಂಡ್ ಪೊಟೆನ್ಷಿಯಲ್ ಡ್ಯೂ ಟು ದ ಚಾರ್ಜ್ ಕ್ಯೂ ಒನ್ ಅದನ್ನು ವಿ ಡ್ಯಾಶ್ ಅಂತ ಬರ್ಕೊಂಡಿದ್ದೀನಿ ಅಷ್ಟೆ ಇದನ್ನೇನು ಮಾಡಲಿಕ್ಕಾಗಲ್ಲ ಇಟ್ ವಿಲ್ ಬಿ ರಿಟೈನ್ಡ್ ಆ್ಯಸ್ ಸಚ್ ಇದನ್ನು ಹಾಗೆ ಉಳಿಸ್ಕೊಳ್ತೀವಿ ವಿ ಆಫ್ ಆರ್ ಟು v of r2 this should be read as v of r2 v is a function of r anta into charge q2 1 plus what is this anta nodbeki what is this potential potential equation gotide andre potential due to point charge potential due to point charge ill point charge adu q1 adun barivu potential due to point charge adu expression enu 1 by 4 pi epsilon not into charge divided by distance what is the distance between these two another distance is r12 r12 into charge this is equation number 2 idikeno expression illa yakandre namage charge estide anadu initially gottirilla adu we will retain as such you know v of r2 anadu hage ulskondidivi but potential due to q1 gottirude because it's a point charge ge potential equation derive madidivi adidu ಅದನ್ನೇ ಇಲ್ಲಿ ಬರ್ಕೊಂಡಿರೋದು ಕ್ಯೂ ಒನ್ ಡಿವೈಡೆಡ್ ಡಿಸ್ಟೆನ್ಸ್ ಈಸ್ ಆರ್ ಒನ್ ಟು ಹಾಗಾಗಿ ಆರ್ ಒನ್ ಟು ಅಂತ ತಗೊಂಡು ಹಾಗೆ ಎರಡೂ ಗೊತ್ತಾಗಿದೆ ವಿ ಆರ್ ಬಿಲ್ಡಿಂಗ್ ಸಿಸ್ಟಮ್ ಆಫ್ ಟೂ ಚಾರ್ಜಸ್ ಹಾಗಾಗಿ ಎರಡು ಚಾರ್ಜ್ ಮುಗೀತಲ್ಲಿಗೆ ಇಂಡಿವಿಜುವಲಿ ಒಂದೊಂದೇ ಚಾರ್ಜನ್ನು ತೊಗೊಂಬಂದಾಗ ವಾಟ್ ಈಸ್ ದ ಎನರ್ಜಿ ಸ್ಟೋರ್ಡ್ ಇನ್ ದ್ಯಾಟ್ ಪರ್ಟಿಕ್ಯುಲರ್ ಚಾರ್ಜನ್ನು ನೋಡಿಕೊಂಡು ನೋಡಿದಾಗಿದೆ ಎರಡೂ ಸಿಕ್ಕಿದೆ ಈಗ ಸೊ ವಾಟ್ ಈಸ್ ದ ಟೋಟಲ್ ಎನರ್ಜಿ ಸ್ಟೋರ್ಡ್ ಆರ್ ಟೋಟಲ್ ವರ್ಕ್ ಡನ್ ಅನ್ನೋದು ನೋಡಬೇಕು ವಾಟ್ ಟೋಟಲ್ ವರ್ಕ್ ಡನ್ ಈಸ್ ನಥಿಂಗ್ ಬಟ್ ದ work done in bringing individual charges sum of work done in bringing individual charges andre eradanu add madbeku that is w1 plus w2 and work done is nothing but energy stored work done is nothing but potential energy stored hagire u is equal to w1 plus w2 hagire enagutta adu what is the final expression for this potential anta helidre ivu eradanu add maadi bariyo enagutte hence potential energy stored is w1 ge answer en bandide v of r1 into q1 plus w2 ge answer en bandide it is v of r2 into q2 plus 1 by 4 pi epsilon not into q1 into q2 divided by r12 this is the final expression agiri external field ide anta heldaga external field ide anta heldaga enagutte solution total potential energy ge andre it will be
sum of potential to charges, individual charges, external potential into individual charges, andre v of r into q1, v of r into q2, r1, r2 anta bardirudashte adrudashtu ondu ondu sum bandre plus innu continue agutte yakandre e charge irodrinda potential energy of in two charges ittala harite andre iga initially potential energy stored in building a system of two charges in the absence of field alli ishte bandide answer nimage external field illa andre external field illa andre v of r1 0 v of r2 kuda 0 andre idilla bare ishte bartittu adre external field irodrinda extra one term add agutte aa extra term e idu eno external potential v of r enide adu into individual charges eshtu charges irutto adu external potential into charge plus external potential into another charge ಹಾಗೆ ಚಾರ್ಜಸ್ ಜಾಸ್ತಿ ಆಗ್ತಾ ಹೋದಷ್ಟು ಇದನ್ನು ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ ಯಾಕಂದರೆ ಇದನ್ನ ಹಾಗೆ ಇನ್ನೊಂದು ಡಿರೈವೇಷನಲ್ಲೂ ನೋಡಿದ್ದೀವಿ ಪ್ರೀವಿಯಸ್ ಡಿರೈವೇಷನಲ್ಲಿ ನಂಬರ್ ಆಫ್ ಚಾರ್ಜಸ್ ಇನ್ಕ್ರೀಸ್ ಆದಂಗೆ ಈ ಟರ್ಮ್ ಕೂಡ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ ಆಯಿತಾ ದಟ್ಸ್ ಇಟ್ ದಿಸ್ ಇಸ್ ದ ಫೈನಲ್ ಎಕ್ಸ್ಪ್ರೆಷನ್ ಫಾರ್ ಪೊಟೆನ್ಷಿಯಲ್ ಎನರ್ಜಿ ಸ್ಟೋರ್ಡ್ ಇನ್ ಬ್ರಿಂಗಿಂಗ್ ಟೂ ಚಾರ್ಜಸ್ ಇನ್ ದ ಪ್ರೆಸೆನ್ಸ್ ಆಫ್ ಎಕ್ಸ್ಟರ್ನಲ್ ಫೀಲ್ಡ್ ನೆಕ್ಸ್ಟ್ ಇನ್ನೊಂದು ಡಿರೈವೇಷನ್ ಇದೆ ಎನರ್ಜಿ ಸ್ಟೋರ್ಡ್ ಇಂದ ಅಂದರೆ ಪೊಟೆನ್ಷಿಯಲ್ ಎನರ್ಜಿ ಸ್ಟೋರ್ಡ್ ಇನ್ ಆನ್ ಎಲೆಕ್ಟ್ರಿಕ್ ಡೈಪೋಲ್ ಈಗ ಬರೋಣ ಎಲೆಕ್ಟ್ರಿಕ್ ಡೈಪೋಲ್ ಇನ್ ದ ಎಕ್ಸ್ಟರ್ನಲ್ ಫೀಲ್ಡ್ ಇದೆ ಆಗ ವಾಟ್ ಈಸ್ ದ ವರ್ಕ್ ಡನ್ ಅನ್ನೋದನ್ನ ಡಿರೈವ್ ಮಾಡಬೇಕು ನೆಕ್ಸ್ಟ್ ಡಿರೈವೇಷನ್ ಏನು ಪೊಟೆನ್ಷಿಯಲ್ ಎನರ್ಜಿ ಸ್ಟೋರ್ಡ್ ಇನ್ ಆನ್ ಎಲೆಕ್ಟ್ರಿಕ್ ಡೈಪೋಲಿಗೆ ಬಂದಿರೋದು ಇನ್ ಇನ್ ದ ಪ್ರೆಸೆನ್ಸ್ ಆಫ್ ಎಕ್ಸ್ಟರ್ನಲ್ ಫೀಲ್ಡ್ ಎಲೆಕ್ಟ್ರಿಕ್ ಡೈಪೋಲ್ ಅಂದರೆ ಗೊತ್ತಿದೆ ನಮಗೆ ಎಲೆಕ್ಟ್ರಿಕ್ ಡೈಪೋಲ್ ಇಸ್ ಎ ಸಿಸ್ಟಮ್ ಆಫ್ ಟೂ ಈಕ್ವಲ್ ಆ್ಯಂಡ್ ಅಪೋಸಿಟ್ ಚಾರ್ಜಸ್ ಸಪರೇಟೆಡ್ ಬೈ ಸಮ್ ಡಿಸ್ಟೆನ್ಸ್ ಎಕ್ಸ್ಟರ್ನಲ್ ಫೀಲ್ಡ್ ಇ ಇದೆ ಅಂತ ತಗೊಂಡು ವಿ ವಿಲ್ ರೆಪ್ರೆಸೆಂಟ್ ದಟ್ ಎಕ್ಸ್ಟರ್ನಲ್ ಫೀಲ್ಡ್ ಆಸ್ ಇ ವೆಕ್ಟರ್ ಇ ಅಂದರೆ ಬಿಕಾಸ್ ಫೀಲ್ಡ್ ಇಸ್ ಎ ವೆಕ್ಟರ್ ಡೈರೆಕ್ಷನ್ ಈ ಕಡೆ ರೈಟ್ ಸೈಡ್ ಇದೆ ಅಂತ ತಗೊಂಡು ಆ್ಯಂಡ್ ದೆರ್ ಇಸ್ ಎ ಎಲೆಕ್ಟ್ರಿಕ್ ಡೈಪೋಲ್ ದೇರ್ ಇಸ್ ಎನ್ ಎಲೆಕ್ಟ್ರಿಕ್ ಡೈಪೋಲ್ ವಿತ್ ಅ ಚಾರ್ಜ್ ಮೈನಸ್ ಕ್ಯೂ ಆ್ಯಂಡ್ ಪ್ಲಸ್ ಕ್ಯೂ ಸಪರೇಟೆಡ್ ಬೈ ಎ ಡಿಸ್ಟೆನ್ಸ್ ಆಫ್ ಟೂ ಎ ಟೂ ಎ ಇಸ್ ದ ಡಿಸ್ಟೆನ್ಸ್ ಬಿಟ್ವೀನ್ ದ ಟೂ ಚಾರ್ಜಸ್ ವಾಟ್ ಈಸ್ ದಿಸ್ ಪಿ ವೆಕ್ಟರ್ ಅಂತ ಹೇಳಿದ್ರೆ ಡೈಪೋಲ್ ಮೊಮೆಂಟ್ ವೆಕ್ಟರ್ P is dipole moment. Dipole moment direction will be from negative charge to positive.
ಹಾಗಿದ್ರೆ ಈ ಎರಡು ವೆಕ್ಟರ್ ಇದೆ ಇಲ್ಲಿ, ಒಂದು ಡೈಪೋಲ್ ಮೊಮೆಂಟ್ ವೆಕ್ಟರ್ ಪಿ, ಮತ್ತೊಂದು ವೆಕ್ಟರ್ ಇ ಎಲೆಕ್ಟ್ರಿಕ್ ಫೀಲ್ಡ್ ವೆಕ್ಟರ್. ಅವೆರಡರ ಮಧ್ಯೆ ಆ್ಯಂಗಲ್ ಏನಂತ ರೆಪ್ರೆಸೆಂಟ್ ಮಾಡಿರೋದು ಥೀಟಾ. ಥೀಟಾ ಇಸ್ ದ ಆ್ಯಂಗಲ್ ಬಿಟ್ವೀನ್ ವೆಕ್ಟರ್ ಪಿ ಆ್ಯಂಡ್ ವೆಕ್ಟರ್ ಇ. ಎಕ್ಸ್ ಯಾವಾಗಲೇ ಒಂದು ಯಾವುದೇ ಡೈಪೋಲನ್ನು ಎಕ್ಸ್ಟರ್ನಲ್ ಫೀಲ್ಡಲ್ಲಿ ಸಬ್ಜೆಕ್ಟ್ ಮಾಡ್ತೀವಿ. ಇಫ್ ಯು ಆರ್ ಸಬ್ಜೆಕ್ಟಿಂಗ್ ಎನಿ ಎಲೆಕ್ಟ್ರಿಕ್ ಡೈಪೋಲ್ ಟು ಆ್ಯನ್ ಎಕ್ಸ್ಟರ್ನಲ್ ಫೀಲ್ಡ್, ಏನಾಗುತ್ತೆ, ದ ಡೈಪೋಲ್ ಟ್ರೈ ಟು ರೊಟೇಟ್, ರೊಟೇಟ್ ಆಗ್ಲಿಕ್ಕೆ ಟ್ರೈ ಮಾಡುತ್ತೆ. ಅಂದರೆ ಇಟ್ ವಿಲ್ ಟ್ರೈ ಟು ಅಟೈನ್ ದ ಸ್ಟೆಬಿಲಿಟಿ. ಅಂದರೆ ಪಾಸಿಟಿವ್ ಫೀಲ್ಡ್ ಕಡೆಗೆ ಮೂವ್ ಆಗೋಕ್ಕೆ ಶುರು ಆಗುತ್ತೆ. ಅಂದರೆ ಪಾಸಿಟಿವ್ ಚಾರ್ಜ್ ಫೀಲ್ಡ್ ಕಡೆಗೆ ಮೂವ್ ಆಗೋಕ್ಕೆ ಶುರು ಆಗುತ್ತೆ ಫೀಲ್ಡ್ ಡೈರೆಕ್ಷನಲ್ಲಿ, ನೆಗೆಟಿವ್ ಚಾರ್ಜ್ ಔಟ್ ಆಫ್ ಫೀಲ್ಡ್. ಅಂದರೆ ಈ ರೀತಿ ರೊಟೇಟ್ ಆಗೋಕ್ಕೆ ನೋಡುತ್ತೆ. ಅದನ್ನೇ ಇಲ್ಲಿ ನೋಡ್ಬೇಕಾಗಿರೋ, ವಾಟ್ ಈಸ್ ದ ಎನರ್ಜಿ ಸ್ಟೋರ್ಡ್ ಡ್ಯೂರಿಂಗ್ ದಟ್ ರೊಟೇಷನ್ ಅಂತ ಹೇಳಿ. ಅದಕ್ಕೇನು ಅಸ್ಯೂಮ್ ಮಾಡ್ಕೊಳ್ಳೋಣ, ಮೊದಲೇ ಒಂದು ಡೈಪೋಲ್ ಇದು, ಡೈಪೋಲ್ ಇದೆ ಆ್ಯಂಡ್ ಇಟ್ ಈಸ್ ಸಬ್ಜೆಕ್ಟೆಡ್ ಟು ಎಕ್ಸ್ಟರ್ನಲ್ ಫೀಲ್ಡ್ ಆ್ಯಂಡ್ ವಿ ಆರ್ ಅಪ್ಲೈಯಿಂಗ್ ಸಮ್ ಎಕ್ಸ್ಟರ್ನಲ್ ಟಾರ್ಕ್. ಈಗ ರೊಟೇಷನ್ ಅಂತ ಬಂದ ತಕ್ಷಣ ವಿ ವಿಲ್ ಟೇಕ್ ದಟ್ ಆಸ್ ಟಾರ್ಕ್. ಟಾರ್ಕ್ ಏನು ಮಾಡಿದೆ, ದೇರ್ ವಿ ಆರ್ ದೇರ್ ಈಸ್ ಸಮ್ ಎಕ್ಸ್ಟರ್ನಲ್ ಟಾರ್ಕ್ ವಿಚ್ ಈಸ್ ಆ್ಯಕ್ಟಿಂಗ್ ಆನ್ ದಿಸ್ ಡೈಪೋಲ್ ವಿಚ್ ಈಸ್ ಟ್ರೈಯಿಂಗ್ ಟು ರೊಟೇಟ್ ದ ಡೈಪೋಲ್. ಎಕ್ಸ್ಟರ್ನಲ್ ಟಾರ್ಕ್ ಇದೆ, ಟಾರ್ಕ್ ಇದೆ ಅಂದರೆ ರೊಟೇಷನ್ ಇರ್ಬೋದು. ಆ ಎಕ್ಸ್ಟರ್ನಲ್ ಟಾರ್ಕು ಈ ಡೈಪೋಲ್ನ ರೊಟೇಟ್ ಮಾಡಿದೆ ಅಂತ ತಗೊಂಡು, ಎಲ್ಲಿ, ಇನ್ ದ ಪ್ರೆಸೆನ್ಸ್ ಆಫ್ ದ ಫೀಲ್ಡ್. ನೆನಪಿಲ್ಲಿ ದೇರ್ ಈಸ್ ಅ ಫೀಲ್ಡ್, ಎಕ್ಸ್ಟರ್ನಲ್ ಟಾರ್ಕ್ ಇದೆ ಅಂತ ಅಂದ್ಕೊಳ್ಳೋದು. ಅಸ್ಯೂಮ್ ಮಾಡೋಣ ಇಫ್ ದೇರ್ ಈಸ್ ಎಕ್ಸ್ಟರ್ನಲ್ ಟಾರ್ಕ್ ಆ್ಯಕ್ಟಿಂಗ್ ಆನ್ ದಿಸ್ ಡೈಪೋಲ್, ಇಟ್ ವಿಲ್ ರೊಟೇಟ್ ದ ಡೈಪೋಲ್ ಬೈ ಸಮ್ ಆ್ಯಂಗಲ್. ಆ ರೀತಿ ರೊಟೇಷನ್ ಆದಾಗ ಸಮ್ ಚೇಂಜಸ್ ವಿಲ್ ಬಿ ಡನ್ ಅಲ್ವಾ. ಅಂದರೆ ಪೊಟೆನ್ಷಿಯಲ್ ಎನರ್ಜಿ ಸ್ಟೋರ್ ಆಗುತ್ತೆ, ಬಿಕಾಸ್ ಇಟ್ಸ್ ನಥಿಂಗ್ ಬಟ್ ವರ್ಕ್ ಡನ್. ಸಮ್ ವರ್ಕ್ ಈಸ್ ಬೀಯಿಂಗ್ ಡನ್, ಎಕ್ಸ್ಟರ್ನಲ್ ಟಾರ್ಕ್ ಅಪ್ಲೈ ಆಗಿದೆ. ಇಟ್ ವಿಲ್ ಬಿ ಡಿಸ್ಓರಿಯೆಂಟೆಡ್, ಓರಿಯೆಂಟ್ ಆಗುತ್ತೆ ಅದು ಬೇರೆ ಡೈರೆಕ್ಷನಲ್ಲಿ. ಡೈಪೋಲ್ ರಿಓರಿಯೆಂಟ್ ಆಯಿತು ಅಂದಾಗ ಸಮ್ ಚೇಂಜಸ್ ಹ್ಯಾಸ್ ಬಿನ್ ಟೇಕನ್ ಪ್ಲೇಸ್, ಅಂದರೆ ವರ್ಕ್ ಆಗಿದೆ ಅಂತ. ಹಾಗಿದ್ರೆ ವರ್ಕ್ ಆಗಿದೆ ಅಂದರೆ ವಾಟ್ ಈಸ್ ದ ಪೊಟೆನ್ಷಿಯಲ್ ಎನರ್ಜಿ, ಅದನ್ನು ನೋಡ್ತಾ ಇರೋದು ಈ ಓರಿಯೆಂಟೇಷನ್ ಆಗುವಾಗ. ಆವಾಗ ವಾಟ್ ಈಸ್ ದ ಪೊಟೆನ್ಷಿಯಲ್ ಎನರ್ಜಿ ಸ್ಟೋರ್ಡ್, ವಿ ವಿಲ್ ಟೇಕ್ ದಟ್ ಎಕ್ಸ್ಟರ್ನಲ್ ಟಾರ್ಕ್. ಎಕ್ಸ್ಟರ್ನಲ್ ಟಾರ್ಕ್ ಆ್ಯಕ್ಟಿಂಗ್ ಆನ್ ದ ಡೈಪೋಲ್, ಆ್ಯಕ್ಟಿಂಗ್ ಆನ್ ದ ಡೈಪೋಲ್ ನಾ ಏನಂತ ತಗೊಳ್ಳೋಣ, ಟೌ ಅಂತ ರೆಪ್ರೆಸೆಂಟ್. ವಿ ವಿಲ್ ರೆಪ್ರೆಸೆಂಟ್ ಇಟ್ ಬೈ ಟೌ. ದಿಸ್ ಈಸ್ ದ ಎಕ್ಸ್ಟರ್ನಲ್ ಟಾರ್ಕ್ ವಿಚ್ ಈಸ್ ಆ್ಯಕ್ಟಿಂಗ್ ಆನ್ ದ ಡೈಪೋಲ್ ವಿಚ್ ರೊಟೇಟ್ಸ್ ದ ಡೈಪೋಲ್, ಅದನ್ನು ರೊಟೇಟ್ ಮಾಡುತ್ತೆ ಇನ್ ದ ಎಕ್ಸ್ಟರ್ನಲ್ ಫೀಲ್ಡ್ ಅಂತ ಟಾರ್ಕ್ ಟೌ ಅಂತ ತಗೊಂಡು. ಹಾಗೆ ವಾಟ್ ಈಸ್ ದ ವರ್ಕ್ ಡನ್ ಅನ್ನೋದು ಬೇಕು. ಈಗ ಇಫ್ ದಿಸ್ ಡೈಪೋಲ್ ಈಸ್ ರೊಟೇಟೆಡ್, ನಾವೇನು ಮಾಡ್ಕೊಳೋದು, ಸ್ಮಾಲ್ ರೊಟೇಷನ್ ಕೊಟ್ಟು ನೋಡೋಣ. ಏನದು, ವಿ ವಿಲ್ ಟೇಕ್ ದಟ್ ರೊಟೇಷನ್ ಬೈ ಆನ್ ಆ್ಯಂಗಲ್ ಆಫ್ ಡಿ ಟೀಟಾ. ಆಯ್ತಾ, ಡೈಪೋಲ್ನ ಸ್ವಲ್ಪ ರೊಟೇಟ್ ಮಾಡಿದೆ ಯಾವುದು ಈ ಎಕ್ಸ್ಟರ್ನಲ್ ಟಾರ್ಕು ಬೈ ಆನ್ ಆ್ಯಂಗಲ್ ಆಫ್ ಡಿ ಟೀಟಾ, ದೆನ್ ದ ವರ್ಕ್ ಈಸ್ ದ ವರ್ಕ್ ಡನ್ ಅಂತ ಕೇಳಿದರೆ, ದ್ಯಾಟ್ ವರ್ಕ್ ಡನ್ ಕ್ಯಾನ್ ಬಿ ಗಿವನ್ ಆ್ಯಸ್ ಪ್ರಾಡಕ್ಟ್ ಆಫ್ ಟಾರ್ಕ್ ಇನ್ ಟು ಡಿಸ್ಪ್ಲೇಸ್ಮೆಂಟು. ಇಲ್ಲಿ ಡಿಸ್ಪ್ಲೇಸ್ಮೆಂಟ್ ಅಂದರೆ ಯಾವುದು, ಆ್ಯಂಗ್ಯುಲರ್ ಡಿಸ್ಪ್ಲೇಸ್ಮೆಂಟ್. ಇದು ಈಸಿ ನೆನ್ಪಿಟ್ಕೊಳ್ಬೋದು, ಬಿಕಾಸ್ ವರ್ಕ್ ಡನ್ ಈಸ್ ಫೋರ್ಸ್ ಇನ್ ಟು ಡಿಸ್ಪ್ಲೇಸ್ಮೆಂಟ್. ಡಾಟ್ ಪ್ರಾಡಕ್ಟ್ ಹೇಗೆ ಬರಿತೀವೋ, ವರ್ಕ್ ಡನ್ ಆ್ಯಸ್ ಡಾಟ್ ಪ್ರಾಡಕ್ಟ್ ಆಫ್ ಫೋರ್ಸ್ ಇನ್ ಟು ಡಿಸ್ಪ್ಲೇಸ್ಮೆಂಟ್ ಹೇಗೆ ಬರಿತೀವೋ, ಆ್ಯಂಗ್ಯುಲರ್ ಅನಲಾಗ್ ಅಂದರೆ ರೊಟೇಷನಲ್, ಇದು ಲೀನಿಯರ್ ಮೂವ್ಮೆಂಟ್ ಇದ್ದಾಗ ಎಫ್ ಇನ್ ಟು ಎಸ್, ಅದೇ ರೊಟೇಷನಲ್ ಮೋಷನ್ ಇದ್ದಾಗ ದಿಸ್ ಎಫ್ ವಿಲ್ ಬಿ ರೀಪ್ಲೇಸ್ಡ್ ಬೈ ಟಾರ್ಕ್ ಆ್ಯಂಡ್ ದ ಲೀನಿಯರ್ ಡಿಸ್ಪ್ಲೇಸ್ಮೆಂಟ್ ವಿಲ್ ಬಿ ರೀಪ್ಲೇಸ್ಡ್ ಬೈ ಆ್ಯಂಗ್ಯುಲರ್ ಡಿಸ್ಪ್ಲೇಸ್ಮೆಂಟ್ ಥೀಟಾ ಅಂತ ಬರ್ಕೊಳ್ತೀವಿ. ಸಿಂಪಲ್ ಆಗಿ ವರ್ಕ್ ಡನ್ ಏನಂತ ಬರಿಬೋದು, ಟಾರ್ಕ್ ಇನ್ ಟು ಆ್ಯಂಗ್ಯುಲರ್ ಡಿಸ್ಪ್ಲೇಸ್ಮೆಂಟ್ ಅಂತ ಬರಿಬೋದು. ಟಾರ್ಕ್ ಇನ್ ಟು ಆ್ಯಂಗ್ಯುಲರ್ ಡಿಸ್ಪ್ಲೇಸ್ಮೆಂಟ್ ಥೀಟಾ, ಹೇಗೆ ಫೋರ್ಸ್ ಇನ್ ಟು ಡಿಸ್ಪ್ಲೇಸ್ಮೆಂಟ್. ರೊಟೇಷನ್ ಅಲಾಲಾಗಲ್ಲಿ ನಾವು ವರ್ಕ್ ಡನ್ ಅನ್ನು ಕ್ಯಾಲ್ಕುಲೇಟ್ ಮಾಡಬೇಕಂದ್ರೆ ಟಾರ್ಕ್ ಇನ್ ಟು ಡಿಸ್ಪ್ಲೇಸ್ಮೆಂಟ್, ಅದೇ ಆ್ಯಂಗ್ಯುಲರ್ ಡಿಸ್ಪ್ಲೇಸ್ಮೆಂಟ್ ದಟ್ ಈಸ್ ಡಿ ಟೀಟಾ. ಏನು ಮಾಡ್ಕೊಂಡಿರೋದು, ಎಕ್ಸ್ಟರ್ನಲ್ ಟಾರ್ಕನ್ನು ಅಸ್ಯೂಮ್ ಮಾಡ್ಕೊಂಡಿದ್ವಿ ಆ್ಯಂಡ್ ದ್ಯಾಟ್ ಎಕ್ಸ್ಟರ್ನಲ್ ಟಾರ್ಕ್ ಈಸ್ ಫೌಂಡ್ ಟು ಬಿ ಟೌ ಅಂತ ಅಸ್ಯೂಮ್ ಮಾಡ್ಕೊಳ್ಳೋಣ. ಇಫ್ ದಟ್ ಟಾರ್ಕ್ ರೊಟೇಟ್ಸ್ ದ ಡೈಪೋಲ್ ಬೈ ಆನ್ ಆ್ಯಂಗಲ್ ಆಫ್ ಡಿ ಟೀಟಾ, ಆ ಟಾರ್ಕು ಡೈಪೋಲ್ನ ಡಿ ಟೀಟಾ ಅಷ್ಟು ರೊಟೇಟ್ ಮಾಡಿದೆ ಅಂದರೆ ವಾಟ್ ಈಸ್ ದ ವರ್ಕ್ ಡನ್ ಅಂತ ಕೇಳಿದ್ರೆ, ವಿ ವಿಲ್ ಟೇಕ್ ದ್ಯಾಟ್ ವರ್ಕ್ ಡನ್ ಆ್ಯಸ್ ಡಿ ಡಬ್ಲ್ಯೂ
then that dw is given by dw is equal to tau into d theta. So what is the total work done back? What is the total work done in rotating the dipole from theta 1 to theta 2? Angutavan. Total work done in rotating the dipole from theta 1 to theta 2 anta kelidre, we should just integrate this. Idan integrate madbeku. This is the small work done in rotating the dipole by angle d theta. Total work done bekandre by in e angle inda e angle change madidre antaga, we should just integrate. That is w, total work done is equal to integration of this. That is initial angle yavudu, initial angular position theta 1, final angular position is theta 2. Initial kelage, final mel bariyodu into the of tau into d theta. Idu small work done, small amount of work done, total work done ige id expression bendu, you should integrate. Illige tau ige ond expression beku, integration procedure na further carry madbeku, simplification ige we should know the expression for tau, athwa you should express tau in terms of theta, because integrating factor yavudu, we are integrating with respect to angle theta. Hage madbeku anta helidre you should know the expression for tau in terms of theta. Tau na theta dalli express madbeku. Agreya, what is the expression for tau anta kelidre, tau is nothing but cross product of what yavudu external upfield electric field and dipole moment. Idanna first chapter nodirthivi. Torque is nothing but cross product of electric field and the dipole moment vector. Eradu vector gala cross product agutte. Hagire tau na nav en anta baribodu, that is p e sin theta anta baribodu, because cross product, cross product in expansion a cross b is a b sin theta. Hage barkoltivalla a b sin theta into unit vector, magnitude na tagondre ishta. Tau is the cross product of p into e, tau is cross product of p into e. Hagire adu navu tau n enanta baribodu, it is expansion p e sin theta, adanna illi use maadkolana. Hagire enagittu, this is from theta 1 to theta 2, in place of tau we have p e sin theta into d theta. We are integrating with respect to theta. Hagire you should know tau in terms of theta. Adik navu en madidivi, the definition of torque nu use madidivi. Torque is p cross e. P cross e na magnitude na matra barivaga, magnitude of torque is p e sin theta agutte. We have utilized that. P e are constant in this case. Dipole moment change agala, theta mel depend agala. E electric field is also constant. Hagir idonde variable ulkondide. Hagagi PE it will be written as such. You should integrate this sin theta must. So what is the integration of sin theta? That should be noted. Thus, what is the integration of sin theta? This is minus cos theta. Adu gothirutte. Integral value of sin theta, integration of sin theta is minus cos theta agire what integration of sin theta is minus cos theta, and you should apply the limits from theta 1 to theta 2, from theta 1 to theta 2. Next apply the limits, limits apply madidre enagutte PE minus first to upper limit, that is cos theta plus only theta 2 anta theta 2. ಹೇಗೆ ಅಪ್ಲೈ ಮಾಡಬೇಕು ಲಿಮಿಟ್ಸನ್ನು, ಅಪ್ಪರ್ ಲಿಮಿಟ್ ಅಪ್ಲೈ ಮಾಡಿದ ಮೇಲೆ ಮೈನಸ್ ಲೋಯರ್ ಲಿಮಿಟ್, ಅಪ್ಪರ್ ಲಿಮಿಟ್ ಮೈನಸ್ ಲೋಯರ್ ಲಿಮಿಟ್, ಅಪ್ಪರ್ ಲಿಮಿಟ್ ಅಪ್ಲೈ ಮಾಡಾಯಿತು ಮೈನಸ್ ಲೋಯರ್ ಲಿಮಿಟ್ಗೆ, ಇಲ್ಲಿ ಆಗಲೇ ಇನ್ನೊಂದು ಮೈನಸ್ ಇದೆ ಮರಿಬೇಡಿ, ಇಲ್ಲೊಂದು ಆಗಲೇ ಮೈನಸ್ ಇದೆ, ಹಾಗಾಗಿ ಮೈನಸ್ ಕಾಸ್ ಟೀಟಾ 1. ಹಾಗೆ ಏನಾಯ್ತಿದು ಪಿ ಇ
minus into minus plus idu plus aitho cos theta 1 hagaga adannu modlige barithini minus cos theta 2. This is the final expression for work done, or the work done is nothing but potential energy stored, alva. Work done is nothing but potential energy stored in the system. Andre illiga ee dipole na rotate maartidivi in the presence of the field, andre some work will be done because there is some field here. Hagire aa work done eshtu anta kelidre ee expression barutte, that is P e cos theta 1 minus cos theta 2. This is the final expression. Illi nilisidre saaku idannu innu simplify maartare ashte eno by we will assume here theta 1 to be 90 degree. Innu simple aga innond formula, if we assume theta 1 as 90 degree and theta 2 as theta, theta 1 andre theta 1 90 degree andre dipole andre heegide illello irutte heegirutte dipole andre vector p gu vector e gu angle 90 degree perpendicular ide anta, vector p matte vector e perpendicular idre initially if it both the vectors are perpendicular to each other hangiddo if you are rotating then adannu bere angle ge rotate maartidira yava angle ge theta ano angle ge rotate maadidre aga aa expression enagutte nodona the turns out to be enagutte adannu substitute maadbekashte andre theta 1 plus ge 90 degree apply maadidre ide assumption en maadkondidive adannu illi apply maadidre cos 90 degree, what is cos 90 degree, it is 0, cos 90 is 0, cos 90 degree is 0, aita cos 90 degree is 0, theta 2 plus l theta agre enaitu finally we will get as potential energy is equal to minus hage ide minus p e cos theta aste bandadu minus p cos yakendre p cos theta 1 ide but cos theta 1 plus 90 degree apply maartiri 90 degree cos 90 degree is 0 id hoyitu id baralla iga ulidiyad idishte minus ide alli nodi minus p cos theta in place of theta 2 we have substituted theta idan observe maadi a b cos theta anta bandide p and e are vectors adrail magnitude matra bardirudu but we know that p and e are vectors and it is in terms of cos theta ಜೊತೆಗೆ ಒಂದು ಕಾಸ್ಟ್ ಥೀಟಾ ಆಗಿದೆ ಹಾಗೆ ಇದನ್ನ ಏನಂತ ಬರಿಬೋದು ನಾವು ಹೀಗೂ ಬರಿಬೋದು ದಿಸ್ ಈಸ್ ನಥಿಂಗ್ ಬಟ್ ಡಾಟ್ ಪ್ರಾಡಕ್ಟ್ ಆಫ್ ಪಿ ಆ್ಯಂಡ್ ಇ ದ ಟಿ ಈಸ್ ದ ಎನರ್ಜಿ ಸ್ಟೋರ್ಡ್ ಫೈನಲ್ ಎಕ್ಸ್ಪ್ರೆಷನ್ ವಾಟ್ ಈಸ್ ದ ಎನರ್ಜಿ ಸ್ಟೋರ್ಡ್ ಇನ್ ಎ ಡೈಪೋಲ್ ವೆನ್ ಇಟ್ ಈಸ್ ಪ್ಲೇಸ್ಡ್ ಇನ್ ಎಲೆಕ್ಟ್ರಿಕ್ ಫೀಲ್ಡ್ ಅಂತ ಕೇಳಿದಾಗ ಇಟ್ಸ್ ನಥಿಂಗ್ ಬಟ್ ನೆಗೆಟಿವ್ ಆಫ್ ದ ಡಾಟ್ ಪ್ರಾಡಕ್ಟ್ ಆಫ್ ಡೈಪೋಲ್ ಮೂಮೆಂಟ್ ವೆಕ್ಟರ್ ಆ್ಯಂಡ್ ಎಲೆಕ್ಟ್ರಿಕ್ ಫೀಲ್ಡ್ ವೆಕ್ಟರ್ ಡೈಪೋಲ್ ಮೂಮೆಂಟ್ ವೆಕ್ಟರ್ ಆ್ಯಂಡ್ ಎಲೆಕ್ಟ್ರಿಕ್ ಫೀಲ್ಡ್ ವೆಕ್ಟರ್ ಟಾರ್ಕ್ ಈಸ್ ಆ್ಯಕ್ಚುಲಿ ಕ್ರಾಸ್ ಪ್ರಾಡಕ್ಟ್ ಆಫ್ ಡೈಪೋಲ್ ಮೂಮೆಂಟ್ ಆ್ಯಂಡ್ ಎಲೆಕ್ಟ್ರಿಕ್ ಫೀಲ್ಡ್ ಕ್ರಾಸ್ ಪ್ರಾಡಕ್ಟ್ ಬಟ್ ದ ಪೊಟೆನ್ಷಿಯಲ್ ಎನರ್ಜಿ ಸ್ಟೋರ್ಡ್ ಈಸ್ ದ ಡಾಟ್ ಪ್ರಾಡಕ್ಟ್ ಆಫ್ ಪೊಟೆನ್ಷಿಯಲ್ ಡೈಪೋಲ್ ಮೂಮೆಂಟ್ ವೆಕ್ಟರ್ ಆ್ಯಂಡ್ ಎಲೆಕ್ಟ್ರಿಕ್ ಫೀಲ್ಡ್ ವೆಕ್ಟರ್ ವಿತ್ ನೆಗೆಟಿವ್ ಸೈನ್ ಬರಿಬಿಟ್ಟು ನೆಗೆಟಿವ್ ಆಫ್ ದ ಡಾಟ್ ಪ್ರಾಡಕ್ಟ್ ಆಫ್ ಪಿ ಆ್ಯಂಡ್ ಇ ವೆಕ್ಟರ್ಸ್ ಹೀಗೆ ಸಿಂಪಲ್ ಆಗಿ ಒಂದು ಈಕ್ವೆಷನ್ ಸಿಗುತ್ತೆ ಯಾವಾಗ ಇದನ್ನು ಬರಿಬೋದು ಅಂದರೆ ವೆನ್ ದ ಇನಿಷಿಯಲ್ ಪೊಸಿಷನ್ ಈಸ್ 90 ಡಿಗ್ರಿ ಇನಿಷಿಯಲಿ ಪಿ ಮತ್ತು ಇ ಮಧ್ಯೆ ಆ್ಯಂಗಲ್ 90 ಡಿಗ್ರಿ ಇದ್ದರೆ ಮಾತ್ರ ಈ ಎಕ್ಸ್ಪ್ರೆಷನ್ ಯೂಸ್ ಮಾಡ್ಬೋದು ಬೇರೆ ಆ್ಯಂಗಲ್ ಇತ್ತು ಅಂತ ಹೇಳಿದರೆ ಯು ಶುಡ್ ಯೂಸ್ ದಿಸ್ ಎಕ್ಸ್ಪ್ರೆಷನ್ ದಟ್ ಈಸ್ ಪಿ ಇ ಇಂಟು ಕಾಸ್ ಥೀಟಾ 1 ಮೈನಸ್ ಕಾಸ್ ಥೀಟಾ 2 ಹಾಗಿದ್ರೆ ಇಲ್ಲಿ ಎರಡು ಕಂಡೀಷನ್ ಬರುತ್ತೆ ವೆನ್ ವಿಲ್ ದ ಎನರ್ಜಿ ಸ್ಟೋರ್ಡ್ ಬಿ ಮ್ಯಾಕ್ಸಿಮಮ್ ಆ್ಯಂಡ್ ಮಿನಿಮಮ್ ಅಂತ ಫಸ್ಟ್ ಒನ್ ಮ್ಯಾಕ್ಸಿಮಮ್ ಯಾವಾಗ ಮ್ಯಾಕ್ಸಿಮಮ್ ಇರುತ್ತೆ ವೆನ್ ದಿಸ್ ಯು ವಿಲ್ ಬಿ ಮ್ಯಾಕ್ಸಿಮಮ್ ಯು ಮ್ಯಾಕ್ಸ್ ಯಾವಾಗತ್ತೆ ಯು ಮ್ಯಾಕ್ಸ್ ಇಲ್ಲೇ ನೋಡ್ಬೋದು ಆನ್ಸರ್ ಸಿಗುತ್ತೆ ಯು ಎನರ್ಜಿ ಸ್ಟೋರ್ಡ್ ವಿಲ್ ಬಿ ಮ್ಯಾಕ್ಸಿಮಮ್ ವೆನ್ ದಿಸ್ ಈಸ್ ಇವೆರಡು ಕಾನ್ಸ್ಟೆಂಟ್ ಇದನ್ನ ಮಾತ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ಆಯಿತು ಥೀಟಾ ಮೇಲೆ ಯಾವ ಆ್ಯಂಗಲಿಗೆ ಯು ಮ್ಯಾಕ್ಸಿಮಮ್ ಬರುತ್ತೆ ಅಂತ ನೋಡ್ಬೇಕು ಯಾವುದಕ್ಕೆ ಬರುತ್ತೆ ಅಂತ ಹೇಳಿದ್ರೆ 180 ಡಿಗ್ರಿ ಕಾಸ್ 180 ಡಿಗ್ರಿ ಅಂತ ತೊಗೊಂಡ್ರೆ ಕಾಸ್ 180 ಈಸ್ ಮೈನಸ್ 1 ಅಂದರೆ ಮೈನಸ್ ಇಂಟು ಮೈನಸ್ ಏನಾಗುತ್ತೆ ಪ್ಲಸ್ 1 ಆಗುತ್ತೆ ಅಂದರೆ ಪ್ಲಸ್ 1 ಅಂದರೆ ಉಳಿಯೋದೇನು ಪಿ ಇ ಯಾವಾಗ ಯಾವಾಗ ವೆನ್ ಥೀಟಾ ಈಸ್ 180 ಡಿಗ್ರಿ 180 ಡಿಗ್ರಿ ಅಥವಾ ನೀವು ಹೀಗೂ ಹೇಳ್ಬೋದು
the vector p and e are antiparallel to each other. Yavaga p mathe e antiparallel iruttho athwa angle 180 degree iruttho then energy stored will be maximum. Adhe yavag minimum irutte energy stored when it will be minimum anta kelidre ಇದ್ರ ಮೇಲೆ ಮಾತ್ರ ಡಿಪೆಂಡ್ ಆಗ್ತಿರೋದು ಟೀಟಾ ಮೇಲೆ ಯಾವ ಆ್ಯಂಗಲ್ನ ಸಬ್ಸ್ಟಿಟ್ಯೂಟ್ ಮಾಡಿದರೆ ಮಿನಿಮಮ್ ವ್ಯಾಲ್ಯೂ ಬರುತ್ತೆ ಅಂತ ನೋಡ್ಕೊಬೇಕು. ಇದು ಕಾಸ್ ಝೀರೋನ ಸಬ್ಸ್ಟಿಟ್ಯೂಟ್ ಮಾಡಿದರೆ ಕಾಸ್ ಝೀರೋ ಈಸ್ ಒನ್ ಅಂದರೆ ಮೈನಸ್ ಪಿ ಇ ಅಂತ ಆಗುತ್ತೆ, ಮೈನಸ್ ಹಾಗೆ ಇರುತ್ತೆ. ಕಾಸ್ 180 ಹಾಕಿದಾಗ ಮೈನಸ್ ಒನ್ ಎಕ್ಸ್ಟ್ರಾ ಒಂದು ಬರುತ್ತೆ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗಿತ್ತು, ಆದರೆ ಇಲ್ಲಿ ಮೈನಸ್ ಹಾಗೆ ರಿಟೈನ್ ಆಗುತ್ತೆ. ದಿಸ್ ಈಸ್ ವೆನ್ ಟೀಟಾ ಈಸ್ ಝೀರೋ ಡಿಗ್ರಿ. ಅಂದರೆ ಪಿ ವೆಕ್ಟರ್ ಮತ್ತು ಇ ವೆಕ್ಟರ್, P vector and E vector are parallel, they are in the same direction. Aga energy stored will be minimum and that will be stable conditions, stable equilibrium. This is unstable equilibrium. This is stable condition, this is unstable condition. The maximum energy is unstable, minimum energy is stable condition. Idan kelthara yavaga stable agirutte unstable agirutte, stable agirubbeku anta helidre PE vectors must be parallel. Unstable condition andre PE vectors must be anti-parallel. Avaga maximum energy eshtu anta kelidre it is just PE, minimum energy eshtu kelidre minus PE. This is about energy stored in an electric dipole when it is placed in an external field. Agire illivargu now derivations nodkondvi yavde yavdu. We have derived the expressions for electrostatic potential, that too for two cases. One is for point charge and the other one is for dipole, for an electric dipole. Electric field enagirutte, electrostatic potential enagirutte. Next two, we had derived the relationship between electric field and electrostatic potential. E matte V ge derivation nodidu. Adadmele ee class alli nodidu expressions for electrostatic potential energy. Potential energy stored for two charges, for three charges in the absence of field, for two charges in the presence of field, and the energy stored in a dipole. Ishtu nodkondi ishtu derivations potential ge matte potential energy ge related ishtu irudu. Iga next we shall move to the different topic, potential matte potential energy na bitto topic ide yavududu antare properties of conductors, electrostatic properties of. Next concept is the properties of electrostatic properties of conductors, electrostatic properties of conductors. There are six such properties which have been already discussed. It am Hindin class lagide, but under this heading we have not studied that. Agaga concepts enenu points enenu anta nortavana. Except on the erdu property bitre in ella properties. So, ಆಗೋಗಿದೆ, ಶಾಲ್ ಜಸ್ಟ್ ರಿವೈಸ್ ದೋಸ್ ಪ್ರಾಪರ್ಟೀಸ್. ಫಸ್ಟ್ ಒನ್, ಎಲೆಕ್ಟ್ರಿಕ್ ಫೀಲ್ಡ್ ವಿಲ್ ಬಿ ಪರ್ಪೆಂಡಿಕ್ಯುಲರ್ ಟು ದ ಸರ್ಫೇಸ್ ಆಫ್ ದ ಚಾರ್ಜ್ಡ್ ಕಂಡಕ್ಟರ್. ಕಂಡಕ್ಟರ್ ಏನಿದೆ ಇಲ್ಲಿ, ವಿ ಹ್ಯಾವ್ ಟೇಕನ್ ದ ಕಂಡಕ್ಟರ್ ಬಟ್ ಇಟ್ ವಿಲ್ ಬಿ ಚಾರ್ಜ್ಡ್ ಆಯ್ತೆ, ಅಂದರೆ ಕಂಡಕ್ಟರ್ ಈಸ್ ಚಾರ್ಜ್ಡ್. ಇಫ್ ಯು ಟ್ರೈ ಟು ಫೈನ್ ದ ಎಲೆಕ್ಟ್ರಿಕ್ ಫೀಲ್ಡ್ ಡೈರೆಕ್ಷನ್, ಆ ಎಲೆಕ್ಟ್ರಿಕ್ ಫೀಲ್ಡ್ ಏನಾಗಲೂ ಏನಾಗಿರುತ್ತೆ ಅಂದರೆ ಸರ್ಫೇಸ್ಗೆ ಪರ್ಪೆಂಡಿಕ್ಯುಲರ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ದಿಸ್ ಈಸ್ ಎ ಕ್ಯೂಬಾಯ್ಡ್, ಈ ಸರ್ಫೇಸ್ ಇದೆ ಅಂದರೆ ದಿಸ್ ಈಸ್ ಆಲ್ರೆಡಿ ಚಾರ್ಜ್ಡ್ ಅಂತ ಅಂದ್ಕೊಂಡ್ರೆ, ಆ್ಯಂಡ್ ಇಫ್ ಇಟ್ ಈಸ್ ಪಾಸಿಟಿವ್ಲಿ ಚಾರ್ಜ್ಡ್, ಎಲೆಕ್ಟ್ರಿಕ್ ಫೀಲ್ಡ್ ಡೈರೆಕ್ಷನ್ ಯಾವಾಗಲೂ ಸರ್ಫೇಸ್ಗೆ ಪರ್ಪೆಂಡಿಕ್ಯುಲರ್. ಇದು ಸರ್ಫೇಸ್, ಈ ಚಾಕ್ ಪೀಸ್ ಡೈರೆಕ್ಷನ್ ಏನಿದೆ ಹೀಗೆ, ದಿಸ್ ಈಸ್ ಪರ್ಪೆಂಡಿಕ್ಯುಲರ್ ಡೈರೆಕ್ಷನ್ ಟು ದ ಸರ್ಫೇಸ್. ಯಾವಾಗಲೂ ಎಲೆಕ್ಟ್ರಿಕ್ ಫೀಲ್ಡ್ ಲೈನ್ಸ್ ಅಥವಾ ಎಲೆಕ್ಟ್ರಿಕ್ ಫೀಲ್ಡ್ ಡೈರೆಕ್ಷನ್ನು ಸರ್ಫೇಸ್ಗೆ ಪರ್ಪೆಂಡಿಕ್ಯುಲರ್ ಆಗಿರುತ್ತೆ. ಸೆಕೆಂಡ್ ಒನ್, ಆಲ್ ದಿ ಎಕ್ಸೆಸ್ ಚಾರ್ಜಸ್ ವಿಚ್ ಆರ್ ಪ್ರೆಸೆಂಟ್ ಆನ್ ದ ಕಂಡಕ್ಟರ್ ವಿಲ್ ಬಿ ಈಕ್ವಲಿ ಡಿಸ್ಟ್ರಿಬ್ಯೂಟೆಡ್ ಆನ್ ದ ಸರ್ಫೇಸ್. ಸರ್ಫೇಸ್ ಮೇಲೆ ಈಕ್ವಲ್ ಆಗಿ ಡಿಸ್ಟ್ರಿಬ್ಯೂಟ್ ಆಗುತ್ತೆ ಯಾವುದೇ ಎಕ್ಸೆಸ್ ಫ್ರೀ ಚಾರ್ಜಸ್ ಇದ್ರೆ. ನೆಕ್ಸ್ಟು ಥರ್ಡ್ ಒನ್, ಥರ್ಡ್ ಇಂಪಾರ್ಟೆಂಟ್ ಪ್ರಾಪರ್ಟಿ, ದ ಪೊಟೆನ್ಷಿಯಲ್ ವ್ಯಾಲ್ಯೂ, ಎಲೆಕ್ಟ್ರೋಸ್ಟ್ಯಾಟಿಕ್ ಪೊಟೆನ್ಷಿಯಲ್ ವ್ಯಾಲ್ಯೂ ಏನಿದೆ, ಇಫ್ ಯು ಟ್ರೈ ಟು ಫೈಂಡ್ ಇಟ್ಸ್ ವ್ಯಾಲ್ಯೂ ಇನ್ಸೈಡ್ ದ ಕಂಡಕ್ಟರ್, ದಟ್ ಈಸ್ ದ ಚಾರ್ಜ್ಡ್ ಕಂಡಕ್ಟರ್, ಇಟ್ ಈಸ್ ಫೌಂಡ್ ಟು ಬಿ ಈಕ್ವಲ್ ಟು ದ ಎಲೆಕ್ಟ್ರೋಸ್ಟ್ಯಾಟಿಕ್ ಪೊಟೆನ್ಷಿಯಲ್ ವ್ಯಾಲ್ಯೂ ಆನ್ ದ ಸರ್ಫೇಸ್ ಆಫ್ ದ ಕಂಡಕ್ಟರ್. ಸರ್ಫೇಸ್ನ ಮೇಲೆ ಏನಿರುತ್ತೋ, ಕಂಡಕ್ಟರ್ನ ಒಳಗಡೆ ಯಾವುದೇ ಪಾಯಿಂಟ್ಸಲ್ಲಿ ಕ್ಯಾಲ್ಕುಲೇಟ್ ಮಾಡಿದ್ರೂ ದ ಎಲೆಕ್ಟ್ರೋಸ್ಟ್ಯಾಟಿಕ್ ಪೊಟೆನ್ಷಿಯಲ್ ಇಸ್ ಫೌಂಡ್ ಟು ಬಿ ದ ಸೇಮ್. ದಿಸ್ ಹ್ಯಾಸ್ ಬೀನ್ ಸ್ಟಡೀಡ್
ಇನ್ ದ ಇಕ್ವಿಪೊಟೆನ್ಷಿಯಲ್ ಸರ್ಫೇಸ್, ಇಕ್ವಿಪೊಟೆನ್ಷಿಯಲ್ ಸರ್ಫೇಸಸ್ ಬಗ್ಗೆ ಹೇಳ್ತಾ ಈ ಕಾನ್ಸೆಪ್ಟ್ ಅನ್ನು ನೋಡಿದ್ವಿ ಇನ್ ಶೆಲ್ ಪ್ರಾಬ್ಲಮ್ ಅಲ್ಲಿ ಅಲ್ಲ. ಶೆಲ್ಲಲ್ಲಿ ಸರ್ಫೇಸ್ ಮೇಲೆ ಪೊಟೆನ್ಷಿಯಲ್ ವ್ಯಾಲ್ಯೂನ ನೋಡ್ಕೊಂಡಿದ್ವಿ. ಇನ್ಸೈಡ್ ದ ಶೆಲ್, ಚಾರ್ಜ್ ಶೆಲ್ ಆ್ಯಕ್ಚುಲಿ, ಅಲ್ಲಿ ಪೊಟೆನ್ಷಿಯಲ್ ಅಷ್ಟೇ ಇರುತ್ತೆ. ಅದನ್ನೇ ಇಲ್ಲಿ ಇನ್ಕ್ಲೂಡ್ ಮಾಡ್ಕೊಂಡಿರೋದು. ದಟ್ ಈಸ್ ಎಲೆಕ್ಟ್ರೋಸ್ಟಾಟಿಕ್ ಪೊಟೆನ್ಷಿಯಲ್ ವ್ಯಾಲ್ಯೂ ಇನ್ಸೈಡ್ ದ ಚಾರ್ಜ್ಡ್ ಕಂಡಕ್ಟರ್ ಈಸ್ ಸೇಮ್ ಆಸ್ ದಟ್ ಆಫ್ ಆನ್ ದ ಸರ್ಫೇಸ್. ಸರ್ಫೇಸ್ ಮೇಲೆ ಎಷ್ಟಿರುತ್ತೋ ಕಂಡಕ್ಟರ್ನ ಒಳಗಡೆ ಅಷ್ಟೇ ಇರುತ್ತೆ. ಫೋರ್ತ್ ಒನ್, ಆನ್ ದ ಸರ್ಫೇಸ್ ಆಫ್ ಎ ಚಾರ್ಜ್ ಕಂಡಕ್ಟರ್, ಕಂಡಕ್ಟರ್ ಚಾರ್ಜ್ ಕಂಡಕ್ಟರ್ ತಗೊಂಡ್ರೆ ಎಲೆಕ್ಟ್ರಿಕ್ ಫೀಲ್ಡ್ ಈಕ್ವೇಷನ್ ಈಸ್ ಸಿಗ್ಮಾ ಬೈ ಎಪ್ಸಿಲಾನ್ ನಾಟ್. ಆ ವ್ಯಾಲ್ಯೂ ಎಷ್ಟು, ಎಲೆಕ್ಟ್ರಿಕ್ ಫೀಲ್ಡ್ ಎಷ್ಟು ಅಂತ ಕೇಳಿದ್ರೆ ಇಟ್ ಈಸ್ ಜನರಲಿ ಗಿವನ್. ಆ ಕಂಡಕ್ಟರ್ ಯಾವುದೇ ಶೇಪ್ ಆಗಿರಲಿ, ಇಟ್ ಮೇ ಬಿ ಆಫ್ ಎನಿ ಶೇಪ್, ಇಫ್ ಇಟ್ ಈಸ್ ಎ ಚಾರ್ಜ್ಡ್ ಕಂಡಕ್ಟರ್ ದೆನ್ ದ ಎಲೆಕ್ಟ್ರೋಸ್ಟ್ಯಾಟಿಕ್ ಫೀಲ್ಡ್ ಡ್ಯೂ ಟು ದಟ್ ಪರ್ಟಿಕ್ಯುಲರ್ ಕಂಡಕ್ಟರ್ ಆನ್ ದ ಸರ್ಫೇಸ್, ಸರ್ಫೇಸ್ ಮೇಲೆ ಮಾತ್ರ, ಆನ್ ದ ಸರ್ಫೇಸ್ ಇಟ್ ಈಸ್ ಫೌಂಡ್ ಟು ಬಿ ಸಿಗ್ಮಾ ಬೈ ಎಪ್ಸಿಲಾನ್ ನಾಟ್. ವಾಟ್ ಈಸ್ ಸಿಗ್ಮಾ? ಇಟ್ ಈಸ್ ಸರ್ಫೇಸ್ ಚಾರ್ಜ್ ಡೆನ್ಸಿಟಿ. ಅಂದರೆ ಸಿಗ್ಮಾ ಅಂತ ಹೇಳಿದರೆ ಇಟ್ ಈಸ್ ಚಾರ್ಜ್ ಬೈ ಏರಿಯಾ, ಚಾರ್ಜ್ ಬೈ ಏರಿಯಾ ಸರ್ಫೇಸ್ ಚಾರ್ಜ್ ಡೆನ್ಸಿಟಿ ಆಗಿರುತ್ತೆ. ಇದರ ಡಿರವೇಷನ್ ಇದೆ, ಹೌ ಇಟ್ ಈಸ್ ಸೋ, ಅಂದರೆ ವೈ ಎಲೆಕ್ಟ್ರಿಕ್ ಫೀಲ್ಡ್ ಸಿಗ್ಮಾ ಬೈ ಎಪ್ಸಿಲಾನ್ ನಾಟ್ ಅನ್ನೋದಕ್ಕೆ ಒಂದು ಡಿರವೇಷನ್ ಇದೆ, ಅದನ್ನು ನೆಕ್ಸ್ಟ್ ನೋಡೋಣ, ಇದರೊಂದು ಡಿರೈವ್ ಮಾಡಬೇಕು. ಫಿಫ್ತ್ ಒನ್, ಇನ್ಸೈಡ್ ದ ಕಂಡಕ್ಟರ್, ಇನ್ಸೈಡ್ ದ ಚಾರ್ಜ್ ಕಂಡಕ್ಟರ್, ಆ್ಯಕ್ಚುಲಿ ಇನ್ಸೈಡ್ ದ ಚಾರ್ಜ್ ಕಂಡಕ್ಟರ್ ಯಾವುದೇ ಪಾಯಿಂಟನ್ನು ಕನ್ಸಿಡರ್ ಮಾಡಿದ್ರೋ ಎಲೆಕ್ಟ್ರಿಕ್ ಫೀಲ್ಡ್ ವಿಲ್ ಬಿ ಝೀರೋ, ವ್ಯಾಲ್ಯೂ ಆಫ್ ಎಲೆಕ್ಟ್ರಿಕ್ ಫೀಲ್ಡ್ ಈಸ್ ಝೀರೋ. ಇದನ್ನು ಫಸ್ಟ್ ಚಾಪ್ಟರ್ಲ್ಲೂ ಕೂಡ ನೋಡಿದ್ದೀವಿ. ಶೆಲ್, ಚಾರ್ಜ್ ಶೆಲ್ಲಲ್ಲಿ ಸರ್ಫೇಸ್ ಮೇಲೆ ಮತ್ತು ಸರ್ಫೇಸ್ನ ಹೊರಗಡೆ ಯಾವುದೇ ಪಾಯಿಂಟ್ಸಲ್ಲಿ ಎಲೆಕ್ಟ್ರಿಕ್ ಫೀಲ್ಡ್ ಈ ಎಷ್ಟಿದೆ ಅಂತ ಕ್ಯಾಲ್ಕುಲೇಟ್ ಮಾಡಿದ್ವಿ. ಬಟ್ ಇನ್ಸೈಡ್ ದ ಚಾರ್ಜ್ ಶೆಲ್ ಯಾವುದೇ ಪಾಯಿಂಟಲ್ಲಿ ಎಲೆಕ್ಟ್ರಿಕ್ ಫೀಲ್ಡ್ ಕ್ಯಾಲ್ಕುಲೇಟ್ ಮಾಡಿದ್ರೆ ಏನು ಬರುತ್ತೆ? ಝೀರೋ. ದಟ್ ಈಸ್ ಅನದರ್ ಪಾಯಿಂಟ್ ವಿಚ್ ಈಸ್ ಇನ್ಕ್ಲೂಡೆಡ್ ಹಿಯರ್. ದಟ್ ಈಸ್ ಇನ್ಸೈಡ್ ದ ಚಾರ್ಜ್ ಕಂಡಕ್ಟರ್ ಎಲೆಕ್ಟ್ರಿಕ್ ಫೀಲ್ಡ್ ವಿಲ್ ಬಿ ಝೀರೋ. ಲಾಸ್ಟ್ ಒನ್, ಎಲೆಕ್ಟ್ರಿಕ್ ಫೀಲ್ಡ್ ಈಸ್ ಝೀರೋ, ಅದೇ ಕಾನ್ಸೆಪ್ಟು, ಎಲೆಕ್ಟ್ರಿಕ್ ಫೀಲ್ಡ್ ವಿಲ್ ಬಿ ಝೀರೋ. ಎಲ್ಲಿ? ಇನ್ಸೈಡ್ ದ ಕ್ಯಾವಿಟಿ ಆಫ್ ಎ ಕಂಡಕ್ಟರ್. ಅಂದರೆ ಇಫ್ ಯು ಕನ್ಸಿಡರ್ ಎ ಕಂಡಕ್ಟರ್, ಅದರೊಳಗೆ ಒಂದು ಕ್ಯಾವಿಟಿ ಇದೆ ಅಂದುಕೊಂಡ್ರೆ ದೇರ್ ಈಸ್ ಎನ್ ಎಂಟಿ ಸ್ಪೇಸ್, ದೇರ್ ಈಸ್ ನಥಿಂಗ್, ಆಯ್ತಾ? ದೇರ್ ಈಸ್ ಎ ಕ್ಯಾವಿಟಿ ಇನ್ ಎ ಕಂಡಕ್ಟರ್ ಆ್ಯಂಡ್ ಇಫ್ ದಟ್ ಕಂಡಕ್ಟರ್ ಈಸ್ ಪ್ಲೇಸ್ಡ್ ಇನ್ ಎನ್ ಎಕ್ಸ್ಟರ್ನಲ್ ಫೀಲ್ಡ್, ಎಲೆಕ್ಟ್ರಿಕ್ ಫೀಲ್ಡ್ನಲ್ಲಿ ಇಟ್ಟಿದ್ದೀವಿ, ಇಟ್ ಈಸ್ ಪ್ಲೇಸ್ಡ್ ಇನ್ ಬಿಟ್ವೀನ್ ದ ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ಪ್ಲೇಟ್ಸ್, ಅಂದರೆ ದೇರ್ ಈಸ್ ದ ಕಂಡಕ್ಟರ್ ಈಸ್ ಪ್ಲೇಸ್ಡ್ ಇನ್ ಎನ್ ಎಕ್ಸ್ಟರ್ನಲ್ ಫೀಲ್ಡ್, ಅಲ್ಲಿ ಇಟ್ಟಿದ್ದೀವಿ ಅಂತ ಹೇಳಿದ್ರೆ ದ ಕಂಡಕ್ಟರ್ ವಿಲ್ ಗೆಟ್ ಚಾರ್ಜ್ಡ್, ಚಾರ್ಜ್ ಆಗುತ್ತೆ. ಆದರೆ ಇಫ್ ಯು ಟ್ರೈ ಟು ಫೈಂಡ್ ವಾಟ್ ಈಸ್ ದ ಎಲೆಕ್ಟ್ರಿಕ್ ಫೀಲ್ಡ್ ಇನ್ಸೈಡ್ ದ ಕ್ಯಾವಿಟಿ, ಕಂಡಕ್ಟರ್ನ ಒಳಗಡೆ ಇರೋ ಕ್ಯಾವಿಟಿನಲ್ಲಿ ಎಲೆಕ್ಟ್ರಿಕ್ ಫೀಲ್ಡ್ ಎಷ್ಟು ಅಂತ ಕ್ಯಾಲ್ಕುಲೇಟ್ ಮಾಡಲಿಕ್ಕೆ ಹೋದರೆ ಇಟ್ ಈಸ್ ಫೌಂಡ್ ಟು ಬಿ ಝೀರೋ. ಅದನ್ನೇ ಹೇಳಿರೋದು, ಎಲೆಕ್ಟ್ರಿಕ್ ಫೀಲ್ಡ್ ವಿಲ್ ಬಿ ಝೀರೋ ಇನ್ಸೈಡ್ ದ ಕ್ಯಾವಿಟಿ ಆಫ್ ಎ ಕಂಡಕ್ಟರ್ ಅಂಡ್ ಪ್ಲೇಸ್ಡ್ ಇನ್ ಎನ್ ಎಕ್ಸ್ಟರ್ನಲ್ ಎಲೆಕ್ಟ್ರಿಕ್ ಫೀಲ್ಡ್ ಆ್ಯಂಡ್ ವಿ ಕಾಲ್ ದಿಸ್ ಆ್ಯಸ್ ಎಲೆಕ್ಟ್ರೋಸ್ಟ್ಯಾಟಿಕ್ ಶೀಲ್ಡಿಂಗ್ ಅಂತ ಕರೀತೀವಿ, ಎಲೆಕ್ಟ್ರೋಸ್ಟ್ಯಾಟಿಕ್ ಶೀಲ್ಡಿಂಗ್. ದಟ್ ಈಸ್ ದ ವ್ಯಾಲ್ಯೂ ಆಫ್ ಎಲೆಕ್ಟ್ರಿಕ್ ಫೀಲ್ಡ್ ಇನ್ಸೈಡ್ ದ ಕ್ಯಾವಿಟಿ ಆಫ್ ಎ ಶೆಲ್, ಇನ್ಸೈಡ್ ದ ಕ್ಯಾವಿಟಿ ಆಫ್ ಎ ಕಂಡಕ್ಟರ್ ವೆನ್ ಇಟ್ ಇಸ್ ಪ್ಲೇಸ್ಡ್ ಇನ್ ಎನ್ ಎಕ್ಸ್ಟರ್ನಲ್ ಫೀಲ್ಡ್ ಈಸ್ ಫೌಂಡ್ ಟು ಬಿ ಝೀರೋ. ದಟ್ ಪ್ರಾಪರ್ಟಿ ಇಟ್ ಸೆಲ್ಫ್ ಇಸ್ ಕಾಲ್ಡ್ ಎಲೆಕ್ಟ್ರೋಸ್ಟ್ಯಾಟಿಕ್ ಶೀಲ್ಡಿಂಗ್. ಅಂದರೆ ಎಲ್ಲೂ ನಿಮಗೆ ಎಲೆಕ್ಟ್ರಿಕ್ ಫೀಲ್ಡ್ ಇರಲ್ಲ ಆ ಕ್ಯಾವಿಟಿ ಒಳಗೆ, ಅನ್ಲೆಸ್ ದೇರ್ ಇಸ್ ಎ ಚಾರ್ಜ್. ಕ್ಯಾವಿಟಿಯಲ್ಲಿ ಯಾವುದರ ಚಾರ್ಜ್ ಇತ್ತು ಅಂದರೆ ಮಾತ್ರ ಏನಾಗುತ್ತೆ, ಎಲೆಕ್ಟ್ರಿಕ್ ಫೀಲ್ಡ್ ಇರುತ್ತೆ. ಅಲ್ಲಿ ಯಾವುದೇ ಚಾರ್ಜ್ ಇಲ್ಲ ಮತ್ತು ಕ್ಯಾವಿಟಿ ಇದ್ದು ಎಲೆಕ್ಟ್ರಿಕ್ ಫೀಲ್ಡಲ್ಲಿ ಇಟ್ಟಾಗ, ಎಲೆಕ್ಟ್ರಿಕ್ ಫೀಲ್ಡ್ನ ಎಕ್ಸ್ಟರ್ನಲ್ ಎಲೆಕ್ಟ್ರಿಕ್ ಫೀಲ್ಡಲ್ಲಿ ಇಟ್ಟಿದ್ದೀರಾ ಅಂದಾಗ ಕ್ಯಾವಿಟಿಯಲ್ಲಿ ಎಲೆಕ್ಟ್ರಿಕ್ ಫೀಲ್ಡ್ ವ್ಯಾಲ್ಯೂ ಝೀರೋ ಬರುತ್ತೆ. ಆಯಿತಾ? ದೀಸ್ ಆರ್ ದ ಸಿಕ್ಸ್ ಇಂಪಾರ್ಟೆಂಟ್ ಎಲೆಕ್ಟ್ರೋಸ್ಟ್ಯಾಟಿಕ್ ಪ್ರಾಪರ್ಟೀಸ್ ಆಫ್ ಕಂಡಕ್ಟರ್. ಅದರಲ್ಲಿ ಹೊಸದಾಗಿ ಇನ್ಕ್ಲೂಡ್ ಆಗಿದೆ ಅಂದರೆ ಇದು ಸಿಕ್ಸ್ತ್ ಒನ್ ಮತ್ತು ಫೋರ್ತ್ ಒನ್. ಹಾಗಿದ್ರೆ ನಾವೀಗ ನೆಕ್ಸ್ಟು ಈ ಫೋರ್ತ್ ಒನ್ ಪಾಯಿಂಟ್, ಏನೋ ದ ಆನ್ ದ ಸರ್ಫೇಸ್ ಆಫ್ ದ ಚಾರ್ಜ್ಡ್ ಕಂಡಕ್ಟರ್ ಎಲೆಕ್ಟ್ರಿಕ್ ಫೀಲ್ಡ್ ಏನು ಬರುತ್ತೆ ಅಂತ ನೋಡೋಣ. ದಟ್ ಶುಡ್ ಬಿ ಸಿಗ್ಮಾ ಬೈ ಎಪ್ಸಿಲಾನ್ ನಾಟ್. ಲೆಟ್ ಅಸ್ ಡಿರೈವ್ ದಟ್. ವಿ ವಿಲ್ ಕನ್ಸಿಡರ್ ಎ ಇರ್ರೆಗ್ಯುಲರ್ ಶೇಪ್ಡ್ ಕಂಡಕ್ಟರ್, ಯಾವುದೇ ಶೇಪಲ್ಲಿ ಇರಲಿ ಅದು, ಆ್ಯಂಡ್ ದಟ್ ಈಸ್ ಆಲ್ರೆಡಿ ಚಾರ್ಜ್ಡ್, ಪಾಸಿಟಿವ್ ಚಾರ್ಜ್ ಇದೆ ಅಂತ ಹೇಳೋಣ. ಆನ್ ದ ಸರ್ಫೇಸ್ ಈಕ್ವಲಿ ಡಿಸ್ಟ್ರಿಬ್ಯೂಟ್ ಆಗಿದೆ. ವಿ ವಿಲ್ ಕನ್ಸಿಡರ್ ಅ ಗಾಸಿಯನ್ ಸರ್ಫೇಸ್ ಅಟ್ ಟು ಇನ್ ಸಿಲಿಂಡ್ರಿಕಲ್ ಇನ್ ಶೇಪ್, ಆಯಿತಾ? ಸಿಲಿಂಡ್ರಿಕಲ್ ಶೇಪಲ್ಲಿ ಒಂದು ಗಾಸಿಯನ್ ಸರ್ಫೇಸನ್ನು ಕನ್ಸಿಡರ್ ಮಾಡಿ. ವಿ ವಿಲ್ ಕನ್ಸಿಡರ್ ಗಾಸಿಯನ್ ಸರ್ಫೇಸ್ ಸಿಲಿಂಡ್ರಿಕಲ್, ಗಾಸಿಯನ್ ಸರ್ಫೇಸ್
This is a charged conductor of any shape, and we have considered a cylindrical Gaussian surface over some area of the conductor. Eta ondu sanna area dalli adana consider madide. What will be the direction of the electric field? Electric field direction yavaglu it will be out of the conductor, yakandre this we have considered the positive charge, away from the charge irbekalva. ಹಾಗೆ ಮತ್ತೇನಾಗಿರ್ಬೇಕು, ಸರ್ಫೇಸಿಗೆ ಪರ್ಪೆಂಡಿಕ್ಯುಲರ್. ಆಲ್ವೇಸ್ ದ ಎಲೆಕ್ಟ್ರಿಕ್ ಫೀಲ್ಡ್ ಈಸ್ ಪರ್ಪೆಂಡಿಕ್ಯುಲರ್ ಟು ಸರ್ಫೇಸ್. ಹಾಗಿದ್ರೆ ದಿಸ್ ವಿಲ್ ಬಿ ಇನ್ ದಿಸ್ ಮ್ಯಾನರ್. ಗಾಸಿಯನ್ ಸರ್ಫೇಸ್ ಏನು ತಗೊಂಡಿದ್ದೀವಿ, ದ್ಯಾಟ್ ಈಸ್ ಆಲ್ಸೋ ಪರ್ಪೆಂಡಿಕ್ಯುಲರ್ ಟು ದ ಸರ್ಫೇಸ್. ಹಾಗೆ ಕನ್ಸಿಡರ್ ಮಾಡಿಕೊಂಡ್ರೆ ಗಾಸಿಯನ್ ಸರ್ಫೇಸ್ ಏನಿದೆ ಆ ಸರ್ಫೇಸಿಗೆ ಪರ್ಪೆಂಡಿಕ್ಯುಲರ್ ಆಗಿ ಎಲೆಕ್ಟ್ರಿಕ್ ಫೀಲ್ಡ್ನ ಕನ್ಸಿಡರ್ ಮಾಡಿ. ಎಲೆಕ್ಟ್ರಿಕ್ ಫೀಲ್ಡ್ ಲೈನ್ಸ್ ಆರ್ ಆಲ್ವೇಸ್ ಪರ್ಪೆಂಡಿಕ್ಯುಲರ್ ಟು ದ ಸರ್ಫೇಸ್, ಕಂಡಕ್ಟರ್ನ ಸರ್ಫೇಸಿಗೆ ಪರ್ಪೆಂಡಿಕ್ಯುಲರ್ ಆಗಿರುತ್ತೆ. ಅದೇ ರೀತಿ ನಾವು ಗಾಸಿಯನ್ ಸರ್ಫೇಸ್ನ ತಗೊಂಡಿದ್ದೀವಿ, ಇನ್ ಸಚ್ ಎ ಮ್ಯಾನರ್ ದಟ್ ದ ಗಾಸಿಯನ್ ಸರ್ಫೇಸ್ ಅದರಲ್ಲೂ ಈ ಕ್ರಾಸ್ ಸೆಕ್ಷನಲ್ ಏರಿಯಾ ಏನಿದೆ ದಟ್ ಈಸ್ ಪರ್ಪೆಂಡಿಕ್ಯುಲರ್ ಟು ದ ಆರ್ ಪ್ಯಾರಲಲ್ ಟು ದ ಸರ್ಫೇಸ್, ಸಾರಿ ಕಂಡಕ್ಟರ್ನ ಸರ್ಫೇಸಿಗೆ ಪ್ಯಾರಲಲ್ ಆಗಿರೋ ರೀತಿ ತಗೊಂಡಿದ್ದೀವಿ. ಬಟ್ ಎಲೆಕ್ಟ್ರಿಕ್ ಫೀಲ್ಡ್ ಏನಾಗಿರುತ್ತೆ, ಸರ್ಫೇಸ್ ಗಾಸಿಯನ್ ಸರ್ಫೇಸಿಗೆ ಮತ್ತು ಕಂಡಕ್ಟರ್ ಸರ್ಫೇಸಿಗೆ ಎರಡಕ್ಕೂ ಕೂಡ ಪರ್ಪೆಂಡಿಕ್ಯುಲರ್ ಆಗಿರುತ್ತೆ. ಅಂದರೆ ಅದರ ಏರಿಯಾ ವೆಕ್ಟರ್ನ ತಗೊಂಡ್ರೆ ಇಫ್ ವಿ ರೆಪ್ರೆಸೆಂಟ್ ದಟ್ ಏರಿಯಾ ವೆಕ್ಟರ್ ಬೈ ಡಿ ಎಸ್ ಅಂತ ರೆಪ್ರೆಸೆಂಟ್ ಮಾಡಿ ಏರಿಯಾ ವೆಕ್ಟರ್. ಅಂದರೆ ಇದೊಂದು ಸರ್ಫೇಸ್ ಆದರೆ ಈ ರೆಕ್ಟ್ಯಾಂಗ್ಯುಲರ್ ಸರ್ಫೇಸ್ ಇದೆ, ರೆಕ್ಟ್ಯಾಂಗ್ಯುಲರ್ ಸರ್ಫೇಸಿಗೆ ಏರಿಯಾ ವೆಕ್ಟರ್ ಯಾವಾಗಲೂ ಸರ್ಫೇಸಿಗೆ ಪರ್ಪೆಂಡಿಕ್ಯುಲರ್ ಆಗಿರುತ್ತೆ. ಮತ್ತು ಪರ್ಪೆಂಡಿಕ್ಯುಲರ್ ಡೈರೆಕ್ಷನ್ ಏನಿದೆ ಸರ್ಫ್ ಏರಿಯಾಗೆ ಪರ್ಪೆಂಡಿಕ್ಯುಲರ್ ಡೈರೆಕ್ಷನ್ ಇದೆ, ವಿ ವಿಲ್ ಟೇಕ್ ದಟ್ ಆಸ್ ಏರಿಯಾ ವೆಕ್ಟರ್. ಹಾಗಿದ್ರೆ ಏರಿಯಾ ವೆಕ್ಟರು ಮತ್ತು ಎಲೆಕ್ಟ್ರಿಕ್ ಫೀಲ್ಡ್ ವೆಕ್ಟರ್ ಏನಿದೆ ಬೋತ್ ಆರ್ ಪ್ಯಾರಲಲ್. ಏರಿಯಾ ವೆಕ್ಟರ್ ಈಸ್ ಪ್ಯಾರಲಲ್ ಟು ಎಲೆಕ್ಟ್ರಿಕ್ ಫೀಲ್ಡ್ ವೆಕ್ಟರ್, ಅದು ಗೊತ್ತಾಗಬೇಕು. ಎರಡೂ ಕೂಡ ಸರ್ಫೇಸಿಗೆ ಪರ್ಪೆಂಡಿಕ್ಯುಲರ್ ಆಗಿದೆ, ಆದರೆ ಅವೆರಡು ಏನಾಗಿದೆ ದೇ ಆರ್ ಪ್ಯಾರಲಲ್. ಇದಿಷ್ಟಾಯಿತು. ದೆನ್ ವಿ ವಿಲ್ ಟೇಕ್ ದಟ್ ಸಿಗ್ಮಾ ಈಸ್ ದ ಚಾರ್ಜ್ ಸರ್ಫೇಸ್ ಚಾರ್ಜ್ ಡೆನ್ಸಿಟಿ, ಸರ್ಫೇಸ್ ಚಾರ್ಜ್ ಡೆನ್ಸಿಟಿ, ಸರ್ಫೇಸ್ ಚಾರ್ಜ್ ಡೆನ್ಸಿಟಿ ಸಿಗ್ಮಾ. ಈ ಅನ್ನೋದು ಅದರ ಎಲೆಕ್ಟ್ರಿಕ್ ಫೀಲ್ಡು, ಡಿ ಎಸ್ ಇಸ್ ದ ಕ್ರಾಸ್ ಸೆಕ್ಷನಲ್ ಏರಿಯಾ ಆಫ್ ದ ಗಾಸಿಯನ್ ಸರ್ಫೇಸ್. ಗಾಸಿಯನ್ ಸರ್ಫೇಸ್ ಏನು ತೊಗೊಂಡಿದ್ದೀವಿ ಅದರ ಕ್ರಾಸ್ ಸೆಕ್ಷನಲ್ ಏರಿಯಾ. ಈಗ ಕ್ಯಾಲ್ಕುಲೇಟ್ ಮಾಡಬೇಕಾಗಿರೋದೇನು, ಎಲೆಕ್ಟ್ರಿಕ್ ಫೀಲ್ಡ್, ವಾಟ್ ಈಸ್ ದ ಎಲೆಕ್ಟ್ರಿಕ್ ಫೀಲ್ಡ್ ಆನ್ ದ ಸರ್ಫೇಸ್ ಆಫ್ ದ ಚಾರ್ಜ್ಡ್ ಕಂಡಕ್ಟರ್ ಅಂತ. ಅದಕ್ಕೂ ಮೊದಲು ಇದನ್ನು ಡಿಫೈನ್ ಮಾಡಿಬಿಡೋಣ. ದಿಸ್ ಈಸ್ ಸರ್ಫೇಸ್ ಚಾರ್ಜ್ ಡೆನ್ಸಿಟಿ ಈಸ್ ನಥಿಂಗ್ ಬಟ್ ಕ್ಯೂ ಬೈ ಎ, ದಟ್ ಈಸ್ ದ ಟೋಟಲ್ ಚಾರ್ಜ್ ಆನ್ ದ ಕಂಡಕ್ಟರ್ ಡಿವೈಡೆಡ್ ಬೈ ದ ಸರ್ಫೇಸ್ ಏರಿಯಾ ಆಫ್ ದ ಕಂಡಕ್ಟರ್. ಇದು ಗೊತ್ತಿರಲಿ, ಇದಕ್ಕೆ ಇಲ್ಲಿಗೆ ನಿಲ್ಲಿಸ್ಕೊಂಡಿರೋಣ. ವಿ ಹ್ಯಾವ್ ಜಸ್ಟ್ ಡಿಫೈನ್ಡ್ ದ ಸರ್ಫೇಸ್ ಚಾರ್ಜ್ ಡೆನ್ಸಿಟಿ ಏನು ಅಂತ ಡಿಫೈನ್ ಮಾಡ್ಕೊಂಡಿದ್ದೆವು. ಈ ಎಲೆಕ್ಟ್ರಿಕ್ ಫೀಲ್ಡ್ ಇಷ್ಟಿದೆ ಅಂತ ಕ್ಯಾಲ್ಕುಲೇಟ್ ಮಾಡಲಿಕ್ಕೆ ವಿ ವಿಲ್ ಯೂಸ್ ದ ಗಾಸ್ ಲಾ. ಗಾಸ್ ಲಾನ ಅಪ್ಲೈ ಮಾಡೋಣ. ಗಾಸ್ ಲಾ ಏನು ಹೇಳುತ್ತೆ, ದಟ್ ಈಸ್ ದ ಎಲೆಕ್ಟ್ರಿಕ್ ಫ್ಲಕ್ಸ್, ಇಟ್ ಗಿವ್ಸ್ ದ ಎಕ್ಸ್ಪ್ರೆಷನ್ ಫಾರ್ ಎಲೆಕ್ಟ್ರಿಕ್ ಫ್ಲಕ್ಸ್. ಏನು ಹೇಳುತ್ತೆ, ಎಲೆಕ್ಟ್ರಿಕ್ ಫ್ಲಕ್ಸ್ ಈಸ್ ಆ್ಯಕ್ಚುಲಿ ಈಕ್ವಲ್ ಟು 1/ε0 ಟೈಮ್ಸ್ ದ ಚಾರ್ಜ್ ಎನ್ಕ್ಲೋಸ್ಡ್ ಅಂತ ಹೇಳುತ್ತೆ. 1/ε0 ಟೈಮ್ಸ್ ದ ಚಾರ್ಜ್ ಎನ್ಕ್ಲೋಸ್ಡ್ ಬೈ ದ ಸರ್ಫೇಸ್. ಯಾವ ಸರ್ಫೇಸು, ಗಾಸಿಯನ್ ಸರ್ಫೇಸಲ್ಲಿ ಇರುವಂಥದ್ದು. ಅಂದರೆ ಎಲೆಕ್ಟ್ರಿಕ್ ಫ್ಲಕ್ಸ್ ಇಸ್ ಈಕ್ವಲ್ ಟು ಕ್ಯೂ ಬೈ ಎಪ್ಸಿಲಾನ್ ನಾಟ್. ದಿಸ್ ಚಾರ್ಜ್, ಈ ಚಾರ್ಜ್ ಏನಿದೆ, ದಿಸ್ ಈಸ್ ದ ಚಾರ್ಜ್ ಎನ್ಕ್ಲೋಸ್ಡ್ ಬೈ ದ ಸರ್ಫೇಸ್. ಅದನ್ನು ಮರಿಬಿಡಿ. ಯಾವ ಸರ್ಫೇಸ್ ಅಂದರೆ ಗಾಸಿಯನ್ ಸರ್ಫೇಸ್ ಏನು ತಗೊಳ್ತೀವಿ ಅದು. ಇಲ್ಲೆಲ್ಲೂ ಕೂಡ ನಮಗಿನ್ನೂ ಎಲೆಕ್ಟ್ರಿಕ್ ಫೀಲ್ಡ್ ಅನ್ನೋದು ಬಂದಿಲ್ಲ. ಹಾಗಾಗಿ ವಿ ವಿಲ್ ಯೂಸ್ ಅನದರ್ ಡೆಫಿನೇಷನ್ ಫಾರ್ ಎಲೆಕ್ಟ್ರಿಕ್ ಫ್ಲಕ್ಸ್. ಎಲೆಕ್ಟ್ರಿಕ್ ಫ್ಲಕ್ಸನ್ನು ಈ ರೀತಿಯಾಗಿ ಬರಿಬೋದು, ಏನು ಡಾಟ್ ಪ್ರಾಡಕ್ಟ್ ಆಫ್ ಎಲೆಕ್ಟ್ರಿಕ್ ಫೀಲ್ಡ್ ವೆಕ್ಟರ್ ಆ್ಯಂಡ್ ಏರಿಯಾ ವೆಕ್ಟರ್. ಎಲೆಕ್ಟ್ರಿಕ್ ಫೀಲ್ಡ್ ವೆಕ್ಟರ್ ಏರಿಯಾ ವೆಕ್ಟರ್ನ ಅಬ್ಸರ್ವ್ ಮಾಡಿದರೆ ಅಲ್ಲಿ ಎ ಅಂತ ರೆಪ್ರೆಸೆಂಟ್ ಮಾಡಿದೆ ಜನರಲಿ ಅಷ್ಟೇ, ಎರಡೂ ಕೂಡ ಪ್ಯಾರಲಲ್ ಇದೆ. ಇದರ ಎಕ್ಸ್ಪ್ಯಾನ್ಷನ್ ಏನು, ಇ ಎ ಕಾಸ್ ಟೀಟಾ, ಇ ಎ ಕಾಸ್ ಟೀಟಾ. ಟೀಟಾ ಏನು ಅಂತ ನೋಡ್ಕೊಳ್ಬೇಕು. ಇಲ್ಲಿ ಏರಿಯಾ ವೆಕ್ಟರ್ ಎಲೆಕ್ಟ್ರಿಕ್ ಫೀಲ್ಡ್ ವೆಕ್ಟರ್ ಪ್ಯಾರಲಲ್ ಇರೋದ್ರಿಂದ ದ ಆ್ಯಂಗಲ್ ವಿಲ್ ಬಿ ಝೀರೋ. ಹಂಗಾರೆ ಕಾಸ್ ಝೀರೋ ಈಸ್ ಒನ್. ಹಾಗಿದ್ರೆ ಏರಿಯಾ ಎಲೆಕ್ಟ್ರಿಕ್ ಫ್ಲಕ್ಸನ್ನು ಏನು ಬರೀಬೋದು, ಇ ಎ, ಜಸ್ಟ್ ಪ್ರಾಡಕ್ಟ್ ಆಫ್ ಎಲೆಕ್ಟ್ರಿಕ್ ಫೀಲ್ಡ್ ಆ್ಯಂಡ್ ಏರಿಯಾ ವೆಕ್ಟರ್. ಏರಿಯಾ ಏನು ವ್ಯಾಲ್ಯೂ ಇರುತ್ತೋ ಅದನ್ನು ಪ್ರಾಡಕ್ಟ್ ರೂಪದಲ್ಲಿ ಬರೆದ್ಬಿಡ್ಬೋದು. ಯಾವಾಗ, ವೆನ್ ದೇ ಆರ್ ಪ್ಯಾರಲಲ್, ಬೋತ್ ದ ವೆಕ್ಟರ್ಸ್ ಆರ್ ಪ್ಯಾರಲಲ್. ಹಾಗೆ ಇಲ್ಲಿ ಅದನ್ನು ಅಪ್ಲೈ ಮಾಡಿದರೆ ಏನಾಗುತ್ತೆ, ಇಟ್ ಈಸ್ ಎಲೆಕ್ಟ್ರಿಕ್ ಫ್ಲಕ್ಸ್ ಈಸ್ ನಥಿಂಗ್ ಬಟ್ ದ ಪ್ರಾಡಕ್ಟ್ ಆಫ್ ಎಲೆಕ್ಟ್ರಿಕ್ ಫೀಲ್ಡ್ ವ್ಯಾಲ್ಯೂ ಆ್ಯಂಡ್ ಏರಿಯಾ.
ನೆಕ್ಸ್ಟ್ ಈಗ ಇಲ್ಲಿ ನಮಗೆ ಬೇಕಾಗಿರೋದು ಬಂತು ಏನು ಎಲೆಕ್ಟ್ರಿಕ್ ಫೀಲ್ಡ್ ಅನ್ನೋದು ಬಂದಿದೆ ನೆಕ್ಸ್ಟ್ ಇನ್ನೊಂದು ಎಕ್ಸ್ಪೆನ್ಷನ್ ಯೂಸ್ ಮಾಡೋಣ ಏನಂತ ಹೇಳಿದರೆ ಚಾರ್ಜ್ ಇನ್ನೊಂದು ಬರಬೇಕಾಗಿರೋದು ನಮಗೆ ಎಕ್ಸ್ಪ್ರೆಷನಲ್ಲಿ ಇದು ಸಿಗ್ಮಾ ದಟ್ ಈಸ್ ನಥಿಂಗ್ ಬಟ್ ಸರ್ಫೇಸ್ ಚಾರ್ಜ್ ಡೆನ್ಸಿಟಿ ಅನ್ನೋದು ಬರಬೇಕು ದಟ್ ಕ್ಯಾನ್ ಬಿ ಬ್ರಾಟ್ ಅಂದರೆ ಕ್ಯೂನ ನಾವು ಸಿಗ್ಮಾ ಆಗಿ ಚೇಂಜ್ ಮಾಡ್ಬೋದು ಬೈ ಯೂಸಿಂಗ್ ದಿಸ್ ಎಕ್ಸ್ಪ್ರೆಷನ್ ದಟ್ ಈಸ್ ದ ಡೆಫಿನಿಷನ್ ಆಫ್ ಸರ್ಫೇಸ್ ಚಾರ್ಜ್ ಡೆನ್ಸಿಟಿ ಸರ್ಫೇಸ್ ಚಾರ್ಜ್ ಡೆನ್ಸಿಟಿಗೆ ಏನಿದೆ ವ್ಯಾಲ್ಯೂ ಕ್ಯೂ ಬೈ ಎ ಅಂತಿದೆ ಚಾರ್ಜ್ ಬೈ ಏರಿಯಾ ಅಂತಿದೆ ಹಾಗಿದ್ರೆ ಚಾರ್ಜ್ ಇನ್ ಪ್ಲೇಸಲ್ಲಿ ಏನಂತ ಹಾಕ್ಬೋದು ದಟ್ ಈಸ್ ಚಾರ್ಜ್ ಇಸ್ ಈಕ್ವಲ್ ಟು ಸರ್ಫೇಸ್ ಚಾರ್ಜ್ ಡೆನ್ಸಿಟಿ ಇಂಟು ಏರಿಯಾ ಸರ್ಫೇಸ್ ಚಾರ್ಜ್ ಡೆನ್ಸಿಟಿ ಇಂಟು ಏರಿಯಾ ಹಾಗಿದ್ರೆ ಇಲ್ಲಿ ಅದನ್ನೇ ಎಕ್ಸ್ಪ್ರೆಸ್ ಮಾಡೋದಾದ್ರೆ ಇಫ್ ಯು ಯೂಸ್ ದಿಸ್ ಡೆಫಿನೇಷನ್ ಆರ್ ದಿಸ್ ಈಕ್ವೇಷನ್ ಏನಾಗುತ್ತೆ ಕ್ಯೂ ಕ್ಯಾನ್ ಬಿ ರಿಪ್ಲೇಸ್ಡ್ ಬೈ ಪ್ರಾಡಕ್ಟ್ ಆಫ್ ಸರ್ಫೇಸ್ ಚಾರ್ಜ್ ಡೆನ್ಸಿಟಿ ಆ್ಯಂಡ್ ದ ಏರಿಯಾ ವಾಟ್ ಈಸ್ ದಟ್ ಏರಿಯಾ ಇಟ್ ಈಸ್ ದ ಕ್ರಾಸ್ ಸೆಕ್ಷನಲ್ ಏರಿಯಾ ಆಫ್ ದ ಸಿಲಿಂಡ್ರಿಕಲ್ ಗಾಸಿಯನ್ ಸರ್ಫೇಸ್ ಇಲ್ಲಿ ಏರಿಯಾ ಫ್ಲಕ್ಸ್ ಏನು ಕ್ಯಾಲ್ಕುಲೇಟ್ ಮಾಡ್ತಿದ್ರಿ ಅಲ್ಲಿ ಇರೋದು ಯಾವ ಏರಿಯಾ ಅಂತ ಹೇಳಿದರೆ ಗಾಸಿಯನ್ ಸರ್ಫೇಸ್ ಏನಿದೆ ಅದರ ಏರಿಯಾ ಹಾಗಿದ್ರೆ ಅದರ ಏರಿಯಾ ಎಷ್ಟು ಕ್ರಾಸ್ ಸೆಕ್ಷನಲ್ ಏರಿಯಾ ಇಟ್ ಈಸ್ ಡಿ ಎಸ್ ಹಾಗಿದ್ರೆ ಕ್ಯೂನ ನಾನು ಸರ್ಫೇಸ್ ಚಾರ್ಜ್ ಡೆನ್ಸಿಟಿ ಇಂಟು ಏರಿಯಾ ಡಿ ಎಸ್ ಅಂತ ಬರ್ಬೋದು ಡಿವೈಡೆಡ್ ಬೈ ಎಪ್ಸಿಲಾನ್ ನಾಟ್ ಹಾಗಿದ್ರೆ ಇಲ್ಲಿ ಕಾಮನ್ ಎಲ್ ಎಚ್ ಎಸ್ ಮತ್ತು ಆರ್ ಎಚ್ ಎಸ್ ಅಲ್ಲಿ ಏರಿಯಾ ಅನ್ನೋದು ಕಾಮನ್ ಇದೆ ಹಾಗಿದ್ರೆ ಎಲೆಕ್ಟ್ರಿಕ್ ಫೀಲ್ಡ್ಗೆ ಆನ್ಸರ್ ಏನು ಸಿಕ್ತು ಇಟ್ ಈಸ್ ಸಿಗ್ಮಾ ಬೈ ಎಪ್ಸಿಲಾನ್ ನಾಟ್ ದಿಸ್ ಈಸ್ ದ ರಿಕ್ವೈರ್ಡ್ ಎಕ್ಸ್ಪ್ರೆಷನ್ ದಿಸ್ ಗಿವ್ಸ್ ದ ಎಲೆಕ್ಟ್ರಿಕ್ ಫೀಲ್ಡ್ ಆನ್ ದ ಸರ್ಫೇಸ್ ಆಫ್ ದ ಚಾರ್ಜ್ಡ್ ಕಂಡಕ್ಟರ್ ಚಾರ್ಜ್ ಕಂಡಕ್ಟರ್ ಇದ್ದರೆ ಅದರ ಸರ್ಫೇಸ್ ಮೇಲೆ ಎಲೆಕ್ಟ್ರಿಕ್ ಫೀಲ್ಡ್ ಎಷ್ಟು ಅಂತ ಕೇಳಿದ್ರೆ ಇಟ್ ಈಸ್ ಒನ್ ಬೈ ಎಪ್ಸಿಲಾನ್ ನಾಟ್ ಟೈಮ್ಸ್ ದ ಸರ್ಫೇಸ್ ಚಾರ್ಜ್ ಡೆನ್ಸಿಟಿ ಥ್ಯಾಂಕ್ ಯು ವಿ ವಿಲ್ ಕಂಟಿನ್ಯೂ ಇನ್ ದ ನೆಕ್ಸ್ಟ್ ಕ್ಲಾಸ್